ಇದ್ರೊಳಗೆ ನೋಡಿ ಈಗ ಕೊಳೆ ನೀರು ಸರ್ ಇದು. ಓಕೆ ಓಕೆ ಹಾ ಹಾ ಈ ನೀರಲ್ಲೇ ಇದರಲ್ಲೇ ಸೋಪ್ ಎಲ್ಲ ಇರುತ್ತೆ ಸರ್. ಹೌದು. ಸೊ ನಾವೇನ್ ಮಾಡಿ ಬೆಡ್ಶೀಟ್ ತೆಗ್ಬಿಟ್ಟಿದೀವಿ. ಓಕೆ. ಈಗ ಇದ್ರಲ್ಲಿ ನೀರು ವೇಸ್ಟ್ ಮಾಡೋದು ಬೇಡ. ಇದೇ ನೀರಲ್ಲಿ ಶೂಸ್ ಮ್ಯಾಟ್ ಹಾಕಿ ತೊಳ್ಕೊತಾರೆ. ನ್ಯೂ ಇಯರ್ ಆಫರ್ ಅಂತ ಹೇಳಿ ನಾವು ಇದನ್ನ ಈಗ ನಿಮಗೆ ಡೆಲಿವರಿ ಥ್ರೂ ಔಟ್ ಕರ್ನಾಟಕ ಡೆಲಿವರಿ ಫ್ರೀ ಇರುತ್ತೆ. ಸಾಕಷ್ಟು ಜನ ಹೇಳ್ತಾರೆ ಇದು ಎಷ್ಟು ಇಂಚಿಂದ ಹಿಡಿಯುತ್ತೆ ಅಂತ ಹೇಳಿ. ನೋಡಿ ಇದು ಸ್ಪೋರ್ಟ್ಸ್ ಶೂಸ್ ಇದು. ಸೊ ಇದು ಬಂದು 13 ಇಂಚ್ ಉದ್ದ ಇದ್ರೂ ಸಹ ಹೈಯೆಸ್ಟ್ ಬಂದು 13. 8 ಈ ತರ 8 ಇಂಚಿಂದು ಇರುತ್ತೆ. ಬಟ್ 13 ಇಂಚಿಂದ ಇದ್ರೂ ನೀವು ಆರಾಮಾಗಿ ಇಡ್ಬೋದು. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕವರ ಬಂದಿನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಅಪ್ಲಯನ್ಸಸ್ ಇನ್ಫಾರ್ಮೇಷನ್ ಜೊತೆ. ಹೌದು ಸ್ನೇಹಿತರೆ, ತಮಗೋಸ್ಕರ ಅತ್ಯುತ್ತಮವಾದಂಥ ಅಪ್ಲಯನ್ಸಸ್ಗಳನ್ನು ನಾನು ರೆಗ್ಯುಲರ್ ಆಗಿ ನಿಮಗೋಸ್ಕರನೇ ತರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ಕೂಡ ಹೊಸ ವರ್ಷದಾದ್ಯಂತ, ಹೊಸ ವರ್ಷ ಬಂದಿದೆ, ಹೊಸ ಹೊಸ ಪ್ರಾಡಕ್ಟ್ಗಳು ಬರಬೇಕು, ಹೊಸ ಹೊಸ ಆಫರ್ಸ್ಗಳು ನಿಮಗೋಸ್ಕರ ಬರಬೇಕು ಅಂತ ಹೇಳ್ಬಿಟ್ಟು ನಾನಿದ್ದೀನಿ ಬೆಂಗಳೂರಿನ ಕನಕನಗರದಲ್ಲಿರುವಂತಹ ಡೈನಮಿಕ್ ಮಾರ್ಕೆಟಿಂಗಲ್ಲಿ ಮುಂಚೆನೂ ಕೂಡ ವಿಡಿಯೋ ಮಾಡಿದ್ವಿ. ಅನೇಕ ಪ್ರಾಡಕ್ಟ್ಗಳನ್ನು ನಿಮಗೋಸ್ಕರ ತಂದಿದ್ವಿ. ಸೊ ತಮಗೂ ಕೂಡ ಇಷ್ಟ ಆಗಿತ್ತು. ಸೊ ಇದ್ರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಾನು ಇವತ್ತು ತಿಳ್ಕೊಳ್ಳೋಣ. ನಮ್ಮ ಜೊತೆ ಡೈನಮಿಕ್ ಮಾರ್ಕೆಟಿಂಗ್ನ ಓನರ್ ಆಗಿರುವಂತಹ ಸೈಯದ್ ಸರ್ ಇದ್ದಾರೆ. ಏನೇನು ಆಫರ್ ತರ್ತಾ ಇದ್ದಾರೆ, ಏನೇನು ಪ್ರಾಡಕ್ಟ್ಗಳು ಬರ್ತದೆ, ಏನೇನು ಅಪ್ಡೇಟ್ ಬರ್ತಾ ಇದೆ, ಪ್ರತಿಯೊಂದನ್ನು ಕೂಡ ತಿಳ್ಕೊಳ್ಳೋಣ ವೀಕ್ಷಕರೇ. ಸೊ ವೀಕ್ಷಕರೇ, ಇವಾಗ ನಮ್ಮ ಜೊತೆ ಸೈಯದ್ ಸರ್ ಇದ್ದಾರೆ. ಅವರಿಂದ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋಣ. ವೆಲ್ಕಮ್ ಅಣ್ಣ ಸರ್ನ. ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ಕಾರ ವೀಕ್ಷಕರೇ, ಹಾಗೂ ಎಲ್ಲ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು. ಎಸ್, ನಾನು ಕೂಡ ಹೇಳೋದನ್ನು ಮರ್ತಿದ್ದೆ. ಸಮಸ್ತ ಕನ್ನಡಿಗರು ಕೂಡ ನಿಮ್ಮ ಕನ್ನಡ ಕೋರ್ನಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್, ನನ್ನ ಫಸ್ಟ್ ಕ್ವಶನ್ ಏನಂತಂದ್ರೆ, ನಮ್ಮ ಮುಂಚೆನೂ ಕೂಡ ನಮ್ಮ ಚಾನಲ್ ಅಲ್ಲಿ ಬಂದಿದ್ರಿ ನೀವು. ನಮ್ಮ ವೀಕ್ಷಕರಿಂದ ರೆಸ್ಪಾನ್ಸ್ ಯಾವ ತರ ಸಿಕ್ತು, ಕನ್ನಡಿಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ತುಂಬಾ ಚೆನ್ನಾಗಿತ್ತು ಸರ್, ಒಳ್ಳೆ ಸೂಪರ್ ರೆಸ್ಪಾನ್ಸ್. ನಮ್ಮ ವಾಷಿಂಗ್ ಮೆಷಿನ್ ಅಂತೂ ಒಂದು ರೆವಲ್ಯೂಷನರಿ ಸರ್. ತುಂಬಾ ಚೆನ್ನಾಗಿ ಈ ವಾಷಿಂಗ್ ಮೆಷಿನ್ ನಾವು ಕರ್ನಾಟಕದಂತ ಹಳ್ಳಿಗೂ ಕಳಿಸಿದೀವಿ ಸರ್. ಹೌದು. ಹಾಗೂ ಇನ್ನೊಂದು, ಈ ಬೆಂಗಳೂರಲ್ಲಿ ನಮ್ಮ ವಾಷಿಂಗ್ ಮಿಷಿನ್ ತಗೊಳಕ್ ಬಂದಿರೋರು ಸಾಕಷ್ಟು ಜನ ಬೇರೆ ಪ್ರಾಡಕ್ಟ್ಸ್ ನಮ್ದು ತಗೊಂಡಿದ್ದಾರೆ ಸರ್. ಮತ್ತೆ ರಿಪೀಟ್ ಕಸ್ಟಮರು ಇದ್ದಾರೆ ಸರ್. ಹೌದೌದು, ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ನಾನು ಎಲ್ಲ ಕನ್ನಡ ಕೋರ ವೀಕ್ಷಕರಿಗೆ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ವೀಕ್ಷಕರಿಗೆ ನನ್ನ ಕಡೆಯಿಂದ ಧನ್ಯವಾದ ಸರ್. ಶೂ ರ್ಯಾಕ್ ಎಲ್ಲ ಯಾವ ತರ ಮೂವ್ ಆಗ್ತಾ ಇದೆ ಸರ್? ಶೂ ರ್ಯಾಕ್ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ. ಹೌದು ಸರ್, ತುಂಬಾ ಚೆನ್ನಾಗಿದೆ. ಶೂ ರ್ಯಾಕು ಸಹ ನಮ್ದು ಹಳೆ ಪ್ರಾಡಕ್ಟೇ, ಆದ್ರೆ ನಾವು ಜಾಸ್ತಿ ವಿಡಿಯೋ ಮಾಡಿದಿಲ್ಲ. ಲಾಸ್ಟ್ ವಿಡಿಯೋ ಮಾಡಿದ್ವಿ. ಆ ಲಾಸ್ಟ್ ವಿಡಿಯೋಲಿ ತುಂಬಾ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಸರ್. ನಮಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲ ಕಡೆ ಎಲ್ಲ ಊರಿಗೂ ಎಲ್ಲ ಕಳಿಸಿದ್ದೀರಾ ನೀವು? ಹೌದು ಸರ್, ಹೌದು. ರೆಡಿ ಟು ಯೂಸ್ ಅಂದ್ರೆ ಇದ್ರಲ್ಲಿ ಏನು ಅಸೆಂಬಲ್ ಮಾಡೋದಿರಲ್ಲ, ಡೈರೆಕ್ಟ್ ಫಿಟ್ ಇರುತ್ತೆ. ನಾವು ಕಳಿಸಿದೀವಿ ಸಾಕಷ್ಟು ಕಡೆ. ಡೈರೆಕ್ಟ್ ಆಗಿ 4 ಸ್ಕ್ರೂ ಫಿಟ್ ಮಾಡ್ಕೊಂಡು ತುಂಬಾ ಜನ ಖುಷಿ ಪಟ್ಟಿದ್ದಾರೆ. ಈಸಿ ಇನ್ಸ್ಟಾಲೇಷನ್. ತಮ್ಮನೆ ಬರಬೇಕು ಮಾಡ್ಬೇಕು ಏನಿಲ್ಲ, ಏನು ಅಸೆಂಬಲ್ ಮಾಡಬೇಕಾಗಿ ಎಂತದ್ದು ಇಲ್ಲ. 4 ಸ್ಕ್ರೂ ಅಷ್ಟೇ ಫಿಟ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಹೇಳ್ಬೋದು. ಇವನ್ ಇದು ಮಲ್ಟಿ ಯೂಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಶೂ ರ್ಯಾಕ್ ಸ್ಪೆಷಲಿ ನಿಮ್ಮ ಚಾನಲ್ ಅಲ್ಲಿ ಒಂದು ಒಳ್ಳೆಯ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತೀನಿ ಸರ್, ಯಾವ ರೀತಿ ಇದು ಯೂಸ್ ಇದೆ ಅನ್ನೋದನ್ನ. ಅಲ್ವಾ? ಓಕೆ ಸರ್, ಹೇಳ್ಬಿಡೋಣ ಹಾಗಾದ್ರೆ. ಇವತ್ತಿನಲ್ಲಿ ಸ್ಪೆಷಲ್ ಆಗಿ ಯಾವ್ಯಾವ ಐಟಮ್ ಅನ್ನ ತೋರಿಸ್ತಾ ಇದ್ದೀವಿ ಸರ್? ನಮ್ದು ವಾಷಿಂಗ್ ಮೆಷಿನ್ ಅಂತೂ ಇದೆ ಸರ್. ನಮ್ಮ ವಾಷಿಂಗ್ ಮೆಷಿನ್ ಅಲ್ಲಿ ಸಾಕಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆದರೆ ಹೊಸ ವರ್ಷದಲ್ಲಿ ಏನಾದರೂ ಒಂದು ನಾವು ನಮ್ಮ ಕಂಪ್ನಿ ಕಡೆಯಿಂದ ಒಂದು ಆಫರ್ ಕೊಡಬೇಕು. ಸೊ ಅದನ್ನು ನಾನು ಇವತ್ತೊಂದು ಸರ್ಪ್ರೈಸ್ ಸರ್, ನಿಮಗೆ ಕಡೆವರೆಗೂ ನೋಡಿ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಡೆವರೆಗೆ ನೋಡಿ. ನಿಮಗೆ ಇದರಲ್ಲಿ ಏನು ಆಫರ್ ಇದೆ ಅನ್ನೋದನ್ನ ನಾನೊಂದು ಸರ್ಪ್ರೈಸ್ ಆಗಿ ಹೇಳ್ತೀನಿ. ಒಂದು ಸರ್ಪ್ರೈಸ್ ಆಫರ್ ಬರ್ತಾ ಇದೆ ವೀಕ್ಷಕರೇ. ನಾವು ಕೇಳಕ್ಕೆ ಮುಂಚೆನೆ ಸರ್ ಹೇಳ್ಬಿಟ್ರು ಒಂದು ಒಳ್ಳೆ ಆಫರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಆಫರ್ ತುಂಬಾ ಚೆನ್ನಾಗಿದೆ, ನಾನು ಕೂಡ ನೋಡಿದ್ದೀನಿ ಏನು ಆಫರ್ ಅಂತ ಹೇಳ್ಬಿಟ್ಟು. ಸೊ ಸೂಪರ್ ಆಗಿರುತ್ತೆ, ದಯವಿಟ್ಟು ಕೊನೆಯವರೆಗೆ ನೋಡೋದನ್ನ ಮರಿಬೇಡಿ. ಸರ್, ಇವತ್ತು ನಾವು ಯಾವ ಪ್ರಾಡಕ್ಟ್ ತೋರಿಸ್ತಾ ಇದ್ದೀವಿ? ವಾಷಿಂಗ್ ಮೆಷಿನ್ ಮತ್ತು ಶೂ ರ್ಯಾಕ್. ವಾಷಿಂಗ್ ಮೆಷಿನ್ ಹೌದು, ಶೂ ರ್ಯಾಕ್ ಎರಡು ತೋರಿಸ್ತಾ ಇದೀವಲ್ವಾ? ಸೂಪರ್ ಸರ್. ಡೆಮೋಗೆ ಹೋಗೋಕ್ಕಿಂತ ಮುಂಚೆ ಒಂದು ಕ್ವಶನ್ ಕೇಳ್ತೀನಿ ಸರ್. ನಾನು ಇದೇ ಪ್ರಾಡಕ್ಟ್ಗಳು ಬೇರೆ ಕಡೆನೂ ಅವೈಲೇಬಲ್ ಇದೆ. ಸೊ ನಾನು ನಿಮಗೆ ಕೇಳುವಂತ ಕ್ವಶನ್ ಏನಂತಂದ್ರೆ, ಯಾಕೆ ನಮ್ಮ ಜನರು ಕನ್ನಡಿಗರು ಡೈನಮಿಕ್ ಮಾರ್ಕೆಟಿಂಗ್ ಅನ್ನ ಚೂಸ್ ಮಾಡ್ಬೇಕು ಸರ್? ಸರ್, ಈಗ ಏನಂತ ಹೇಳಿದ್ರೆ, ನಾವು ವೀಕ್ಷಕರೇ, ನಾವು ಏನು ವಾಷಿಂಗ್ ಮೆಷಿನ್ ಇದೆ, ಅದು ಶೂ ರ್ಯಾಕ್ ಆಗಲಿ, ಇದನ್ನ ನಾವೇ ಸ್ವತಃ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಸೊ ಕ್ವಾಲಿಟಿ ಬಗ್ಗೆ ನೀವು ನೋಡಿರ್ಬೋದು, ನಾವು ಇದನ್ನು ಫ್ಯಾಕ್ಟ್ರಿ ವಿಸಿಟ್ ಲಾಸ್ಟ್ ವಿಡಿಯೋಲ್ಲೂ ತೋರಿಸಿದ್ವಿ. ಅನ್ಬ್ರೇಕೇಬಲ್ ಅಂದರೆ ಯಾವುದೇ ಕಾರಣಕ್ಕೂ ಟ್ರಾನ್ಸ್ಪೋರ್ಟ್ ಆಗಲಿ ಮನೆಯಲ್ಲಾಗಲಿ ಒಡೆದೋಗಲ್ಲ, ಅನ್ಬ್ರೇಕೇಬಲ್ ಬಾಡಿ ಇದೆ. ಹಾಗೂ ಇದು ಮ್ಯಾನುಫ್ಯಾಕ್ಚರ್ ನಮ್ಮದೇ ಓನ್ ಆಗಿರೋದ್ರಿಂದ ಸರ್ವಿಸ್ ಬಗ್ಗೆ ನೀವೇನು ನಿಶ್ಚಿಂತವಾಗಿರ್ಬೋದು ಸರ್. ನಾವು ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಾ ಇದ್ದೀವಿ.
ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಾ ಇದ್ದೀವಿ, ಹಾಗೂ ಇನ್ನು ಮುಂದೆನೂ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತೀವಿ. ಇದರ ಅರ್ಥ ನಾವು ಸರ್ವಿಸು ನಿಮಗೆ ಪ್ರೊವೈಡ್ ಮಾಡ್ತೀವಿ. 100% ತಗೊಂಡೋಗೋರು ಕಣ್ಣು ಮುಚ್ಕೊಂಡು ಲೈಫ್ ಟೈಮ್ ನಮ್ದು ಸರ್ವಿಸ್ ಇರುತ್ತೆ ಸರ್. ಸರ್ವಿಸ್ ಬಗ್ಗೆ ನೀವೇನು ಭಯ ಪಡಬೇಕಾಗಿಲ್ಲ, ವೀಕ್ಷಕರು ಸಹ ಭಯ ಪಡಬೇಕಾಗಿಲ್ಲ. ಸೊ ಎಲ್ಲಿವರೆಗೆ ಡೈನಾಮಿಕ್ ಮಾರ್ಕೆಟಿಂಗ್ ಇರುತ್ತೆ ಅಲ್ಲಿವರೆಗೆ ನಿಮಗೆ ಪ್ರಾಡಕ್ಟ್ ಸರ್ವಿಸ್ ನಿಮಗೆ ಇವತ್ತು ಕೆಲವೊಂದು ಸರ್ವಿಸ್ ಬಗ್ಗೆ ಕೆಲವೊಂದು ವಿಷಯನೂ ಸಹ ಮುಂದೆ ವಿಡಿಯೋಲಿ ತೋರಿಸ್ತೀವಿ ಸರ್. ಹೇಳೋಣ ಅಲ್ವಾ? ಖಂಡಿತ. ಹಾಗಾದ್ರೆ ಈಗ ಡೆಮೋ ಸ್ಟಾರ್ಟ್ ಮಾಡ್ಬಿಡೋಣ. ಹಾಗಾದ್ರೆ ಫಸ್ಟ್ ಯಾವ ಡೆಮೋ ಶೂ ರ್ಯಾಕ್ ಇಂದ ನಾವು ಮಾಡೋಣ ಸರ್. ಸ್ಟಾರ್ಟ್ ಮಾಡೋಣ ಅಲ್ವಾ? ವೀಕ್ಷಕರೇ ದಯವಿಟ್ಟು ಹೊಸ ವರ್ಷದ ಹೊಸ ವಿಡಿಯೋ, ಒಳ್ಳೆ ಆಫರ್ ಕೂಡ ಇದೆ, ಎಲ್ಲದ್ರ ಮೇಲೆ ಒಳ್ಳೆ ಆಫರ್ ಇದೆ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಸ್ವಲ್ಪ ದೊಡ್ಡದಿದ್ರು ಕೂಡ ದಯವಿಟ್ಟು ಸುಧಾರಿಸ್ಕೊಂಡು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್ ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ಬನ್ನಿ ಸರ್ ಸ್ಟಾರ್ಟ್ ಮಾಡೋಣ. ಸರ್ ಡೆಮೋಗೆ ಬಂದ್ಬಿಡೋಣ ಇವಾಗ. ಇದು ಜಂಬೋ 5 ಅಂತ ಹೇಳಿ. ಜಂಬೋ 5 ಅಂದ್ರೆ 5 ಶೆಲ್ಫ್ ಸರ್. 1 2 3 4 5 5 ಶೆಲ್ಫ್ಸ್ ಇರುತ್ತೆ. ಸೊ ಒಂದು ಓಪನ್ ಮಾಡಿದ್ರೆ ನೀವು ಯಾವ ಕಡೆಯಿಂದ ಆದ್ರೂ ಓಪನ್ ಮಾಡಿ 5 ಶೆಲ್ಫ್ಸ್ ಓಪನ್ ಆಗುತ್ತೆ. ಸೊ ನೀವು ಆರಾಮಾಗಿ 3 ಪೇರ್ಸ್ ಒಂದು ಶೆಲ್ಫ್ ಅಲ್ಲಿ ಇಡಬಹುದು. ಸೊ ಒಂದು ಶೆಲ್ಫ್ ಅಲ್ಲಿ 3 ಪೇರ್ ಇಡಬಹುದು. ಟೋಟಲ್ ಇದ್ರಲ್ಲಿ 15 ಪೇರ್ ಶೂಸ್ ಬರುತ್ತೆ ಸರ್. 15 ಪೇರ್ ಶೂಸ್ ಬರುತ್ತೆ. ಚಪ್ಪಲಿ ಮತ್ತೆ ಲೇಡೀಸ್ ಇಂದ ಆದ್ರೆ ಜಾಸ್ತಿ ಬರುತ್ತೆ. ಇನ್ನೂ ಜಾಸ್ತಿ ಹಾಕಬಹುದು. ಹೌದು 20 ಪೇರ್ ಹಾಕಬಹುದು. ಹೌದು ಸರ್ ಹೌದು. ನೋಡಿ ಈಗ ಒಂದು ಯಾವ್ದಾದ್ರು ನೀವು ಒಂದು ಹಿಡಿದು ಕ್ಲೋಸ್ ಮಾಡಿದ್ರೆ ಕ್ಲೀನ್ ಆಗಿ ಎಲ್ಲದೂ ಕ್ಲೋಸ್ ಆಗುತ್ತೆ ಸರ್. ಇದರ ಹೈಟ್ ಬಂದು ನಿಮಗೆ 5.5 ಫೀಟ್ ಬರುತ್ತೆ ಸರ್. 5.5 ಅಡಿ 67 ಇಂಚ್ ಬರುತ್ತೆ ಸರ್. ಇದು 67 ಇಂಚ್ ಹೈಟ್ ಬರುತ್ತೆ ಇದು. ಓಕೆ, ನಿಮಗೆ ಡೆಪ್ತ್ ಓನ್ಲಿ 6 ಇಂಚಸ್ ಸರ್. ಒಳಗಡೆ ಜಸ್ಟ್ 6 ಇಂಚಸ್ ಅಷ್ಟೇ. 6 ಇಂಚ್ ಡೆಪ್ತ್ 6 ಇಂಚಸ್ ನೀವು ಈ ಕಡೆಯಿಂದ ನೋಡಬಹುದು ವೀಕ್ಷಕರೇ. ಜಸ್ಟ್ ಓನ್ಲಿ 6 ಇಂಚ್ ಡೆಪ್ತ್ ಅಷ್ಟೇ. ಅಗಲ ಎಷ್ಟು ಬರುತ್ತೆ ಸರ್? ಅಗಲ ಇದು 25 ಇಂಚ್ ಬರುತ್ತೆ ಸರ್. ಇದು 2 ಅಡಿ ಹತ್ರ ಅಂತ ಹೇಳ್ಬೋದು. 2 ಅಡಿ 1 ಇಂಚ್ ಜಾಸ್ತಿ. 1 ಇಂಚ್ ಜಾಸ್ತಿ. ಹೌದು 2 ಅಡಿ 1 ಇಂಚ್ ಜಾಸ್ತಿ ಸರ್ ಇದು. ಓಕೆ. ಆಮೇಲೆ ಮೇಲ್ಗಡೆ ಡಿಸೈನ್ ಏನು ಸರ್ ಇದು? ಸರ್ ಇದು ನಿಮಗೆ ಡಿಸೈನ್ ಅಂದ್ರೆ ನಿಮಗೆ ಏರ್ ಹೋಗ್ಲಿಕ್ಕೆ ಸರ್. ಸೊ ಇದು ಡಿಸೈನ್ ತರ ಮಾಡಿದೀವಿ, ಬಟ್ ಏರ್ ಹೋಗಕ್ಕೆ ಅಂದ್ರೆ ಶೂ ಇಂದ ಏನು ಸ್ಮೆಲ್ ಬರಬಾರ್ದು, ಸಾಕ್ಸ್ ಆಗ್ಲಿ ಯಾವ್ದು ಏನು ಸ್ಮೆಲ್ ಬರಬಾರ್ದು. ಇದು ಎರಡೂ ಕಡೆ ಇರುತ್ತೆ ಸರ್. ಈ ಕಡೆ ಸೈಡ್ ಇಂದಾನು ಬರುತ್ತೆ. ಹೌದು ಸೈಡ್ ಅಲ್ಲೂ ಇದೆ, ಇಲ್ಲೇ ಫ್ರಂಟ್ ಅಲ್ಲೂ ಇದೆ. ಸೊ ನಿಮಗೆ ಇದು ಜಂಬೋ ಸೈಜ್ 5. ಇದು ಬಂದು ಕಾಫಿ ಬ್ರೌನ್ ಸರ್. ಕಾಫಿ ಬ್ರೌನ್. ಇದು ಬಂದು ಕಾಫಿ ವೈಟ್. ಸೇಮ್ ಜಂಬೋ ಸೈಜ್ 5 ಕಾಫಿ ವೈಟ್. ಇದರಲ್ಲಿ 5 ಕಲರ್ ಇದೆ ಸರ್. ಕಾಫಿ ಬ್ರೌನ್, ಕಾಫಿ ವೈಟ್, ಐವರಿ, ಮಿಲ್ಕಿ ವೈಟ್ ಅಂತ ಹೇಳ್ತಾರೆ, ಐವರಿ ಕಲರ್ ಅಂತ ಹೇಳ್ತಾರೆ. ಹೌದು. ಹಾಗೂ ನಿಮಗೆ ಪಿಂಕ್ ಸೈಡ್ ಅಲ್ಲಿ ವೈಟ್ ಬರುತ್ತಿದ್ದು. ಹೌದು, ಪಿಂಕ್ ವೈಟ್. ಇದು ಒಳ್ಳೆ ಸೂಪರ್ ಕಲರ್ ಸರ್. ಚೆನ್ನಾಗಿದೆ ಸರ್. ಹೌದು. ಹಾಗೂ ಪರ್ಪಲ್ ವೈಟ್. ಹೌದು. ಆದ್ರೆ ನಮ್ಮ ಹತ್ರ ಜಾಸ್ತಿ ಸೆಲ್ಲಿಂಗ್ ಇರೋ ಪ್ರಾಡಕ್ಟ್ ಅಂತ ಹೇಳಿದ್ರೆ ಇದು ಕಾಫಿ ಬ್ರೌನ್ ಸರ್. ಇದು ಕಾಫಿ ಬ್ರೌನ್ ಜಾಸ್ತಿ ಇಷ್ಟಪಡ್ತಾರೆ. ಕಲರ್ ಅಂತೂ ಎಲ್ಲದೂ ಚೆನ್ನಾಗಿದೆ ಸರ್. ಓಕೆ, ಬಟ್ ಇದು ಸಿಂಗಲ್ ಕಲರ್ ಕ್ಲಾಸಿಕ್ ಕಾಣುತ್ತೆ. ಹೌದು. ಅಂಡ್ ಇದಕ್ಕೆ ಲಾಕ್ ಕೂಡ ಇದೆಯಲ್ಲ ಸರ್? ಸರ್ ಹೌದು, ಲಾಕ್ ಇದೆ ನೋಡಿ. ಇಲ್ಲಿ ನಾವು ಲಾಕ್ ಹಾಕಿದೀವಿ. ಸೊ ಈ ತರ ಓಪನ್ ಮಾಡಿದ್ರೆ ನೀವೆಲ್ಲ ಓಪನ್ ಆಗ್ಬಿಡುತ್ತೆ. ಹೌದು. ಸೊ ಇದನ್ನ ಕೂರಿಸಿ ನೀವೆಲ್ಲ ಹೊರಗಡೆ ಹೋಗ್ತಾ ಇದ್ದೀರಾ, ಮನೆ ಹೊರಗೆ ಹಾಕಿದ್ದೀರಾ, ಸಾಕಷ್ಟು ಜನ ಸ್ಪೇಸ್ ಇರಲ್ಲ, ಹೊರಗಡೆನೇ ಇರ್ತಾರೆ. ಹೊರಗಡೆ ಇಟ್ರು ಒಳ್ಳೇದೇ. ಚಪ್ಪಲಿ ಹೊರಗಡೆ ಬಿಡ್ತಾ ಇದ್ರೆ ಹೊರಗಡೆ ಇಡಿ, ಇಲ್ಲ ನಿಮ್ ಜಾಗ ಇದ್ರೆ ಒಳಗಡೆ ಜಸ್ಟ್ ಈ ತರ ಲಾಕ್ ಮಾಡ್ಬಿಟ್ಟು ನೋಡಿ. ಇದು ಲಾಕ್ ಆಗ್ಬಿಡುತ್ತೆ ಸರ್, ಹೊರಗಡೆ ಬರೋದಿಲ್ಲ ಯಾವುದೇ ಕಾರಣಕ್ಕೂ. ಎಲ್ಲ 5 ಲಾಕ್ ಆಗ್ಬಿಡುತ್ತೆ. ಕಾಸ್ಟ್ಲಿ ಶೂ ಇರುತ್ತೆ, ಡೇಂಜರ್ ಅಲ್ವಾ ಸರ್ ಇದು? ಸರ್ ನೋಡಿ, ಸಾಕಷ್ಟು ನಾನು ನಿಮಗೆ ತೋರಿಸ್ತೀನಿ. ಈಗ ಇದು ಶೂಸ್ ಎಲ್ಲ ಕ್ರಾಕ್ಸ್ ಸಾಕಷ್ಟು ಬ್ರ್ಯಾಂಡ್ಸ್ ಇದಾವೆ. ಅದೆಲ್ಲ ಕಾಸ್ಟ್ಲಿನೇ ಸರ್. ಅದನ್ನ ಮೇಂಟೈನ್ ಮಾಡಿಲ್ಲ ಅಂದ್ರೆ ನಾವು. ಹೌದು ಸರ್. ಈಗ ಇನ್ನೊಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಸಾಕಷ್ಟು ಜನ ಹೇಳ್ತಾರೆ ಇದು ಎಷ್ಟು ಇಂಚ್ ಇಂದ ಹಿಡಿಯುತ್ತೆ ಅಂತ ಹೇಳಿ. ನೋಡಿ, ಇದು ಸ್ಪೋರ್ಟ್ಸ್ ಶೂಸ್ ಇದು. ಸೊ ಇದು ಬಂದು 13 ಇಂಚ್ ಉದ್ದ ಇದ್ರು ಸಹ ಹೈಯೆಸ್ಟ್ ಬಂದು 13. 8 ಈ ತರ 8 ಇಂಚಿಂದು ಇರುತ್ತೆ. ಬಟ್ 13 ಇಂಚಿಂದ ಇದ್ರು ನೀವು ಆರಾಮಾಗಿ ಇಡ್ಬೋದು ಸರ್. ಆರಾಮಾಗಿ ಇಡ್ಬೋದು. ನೋಡ್ಬೋದು ನೀವು ವೀಕ್ಷಕರೇ, ಇದು ಇಷ್ಟು ದೊಡ್ಡ ಶೂ. ಇದನ್ನು ಸಹ ಈ ತರ ಇಟ್ರೆ ಆರಾಮಾಗಿ ನೀವು ಒಳಗಡೆ ಕುತ್ಕೊಳ್ಳುತ್ತೆ ಪಕ್ಕ. ಮತ್ತೆ ಕ್ಲೋಸ್ ಮಾಡಿ ನೋಡಿ, ಎಲ್ಲೂ ಟಚ್ ಆಗಲ್ಲ, ಕ್ಲೀನ್ ಯಾವುದು ಟಚ್ ಆಗೋದಿಲ್ಲ, ಯಾವುದು ಟಚ್ ಆಗಲ್ಲ, ಕ್ಲೀನ್ ಆಗಿ ಲಾಕ್ ಆಗುತ್ತೆ. ಈ ಲೇಡೀಸ್ ದಪ್ಪ ಸ್ಯಾಂಡಲ್ಸ್ ಎಲ್ಲ ಬರುತ್ತೆ. ಹೌದು ಸರ್, ಆರಾಮಾಗಿ ಆಗ್ಬೋದು ಸರ್. ಏನಂದ್ರೆ ನಿಮಗೆ ಈ ತರ ಈಗ ನೀವು ಈ ತರ ಇಟ್ಟಿದ್ದೀರಾ, ತುಂಬಾ ಜಾಸ್ತಿನೇ ಬೂಟ್ಸ್ ತರ ಬಂದ್ರೆ ಈ ತರ ಸ್ವಲ್ಪ ಕ್ರಾಸ್ ಮಾಡಿ ಇಡಬಹುದಲ್ವಾ ಸರ್? ಕ್ರಾಸ್ ಮಾಡಿ ಇಡಬಹುದು ಸರ್. ಕ್ರಾಸ್ ಮಾಡಿ ಇಡಬಹುದು ನೀವು. ಎಸ್, ಕರೆಕ್ಟ್ ಸರ್. ಬಟ್ ಅದು ಹಾಗೇನೆ ಹೋಗುತ್ತೆ ಸರ್. ಈ ತರ ಉದ್ದ ಬಂದ್ರು ಹೈಟ್ ಇದೆಯಲ್ಲ ಸರ್, ತುಂಬಾ ಜಾಸ್ತಿ ಇದೆ. ಹೌದು, ಆರಾಮಾಗಿ ಮಾಡಬಹುದು ಸರ್, ಏನು ತೊಂದರೆ ಇಲ್ಲ ಸರ್. ಇದ್ರದ್ದು ನಿಮಗೆ 5.5 ಅಡಿ ಹೈಟ್. ಇದು ಜಂಬೋ 5 ಅಂತ ಹೇಳ್ತಾರೆ. 5 ಶೆಲ್ಫ್ಸ್ ಸರ್. ಇದು ವಾಲ್ ಮೌಂಟೆಡ್. ನಿಮಗೆ 2 ಸ್ಕ್ರೂ ಮೇಲೆ, ಜಸ್ಟ್ 2 ಸ್ಕ್ರೂ ಮೇಲೆ, ಹಾಗೂ 2 ಸ್ಕ್ರೂ ಕೆಳಗಡೆ ಸರ್. ನೋಡಬಹುದು ಇಲ್ಲಿ ಲಾಸ್ಟ್ ಅಲ್ಲಿ ಕೆಳಗಡೆ. ಇದು 4 ಸ್ಕ್ರೂ ಮಾತ್ರ. ಸೊ ನಿಮಗೆ ಕೀ ಚೈನು ಇದು ಎಲ್ಲ ಇದ್ರ ಒಳಗೆ ಬರುತ್ತೆ ಸರ್. ಕೀನು ಇದ್ರೊಳಗೆ ಬರುತ್ತೆ. ಇದು ಕೆಳಗಡೆ ಇಲ್ಲಿ ಇರುತ್ತೆ, ಇಲ್ಲಿ ಕೆಳಗಡೆ ಇರುತ್ತೆ. ಇಲ್ಲಿ ಇಟ್ಟಿರ್ತೀವಿ ನಾವು ಈ ತರ ಕೆಳಗಡೆ. ನೀವು ಓಪನ್ ಮಾಡಿದಾಗ ಅದನ್ನ ತಕ್ಕೊಂಡಿ
ಫಿಟ್ಟಿಂಗ್ ಮಾಡಿ ಕೀ ಲಾಕ್ ಬೇಕಾದ್ರೆ ಹಾಕೋಬಹುದಲ್ವಾ? ಹೌದು, ಈಸಿ ಇನ್ಸ್ಟಾಲೇಷನ್. ಈಸಿ ಇನ್ಸ್ಟಾಲೇಷನ್ ಸರ್. ಇದ್ರ ಬೆಲೆ ಬಂದು MRP ಬಂದು 12,500 ಇದೆ ಸರ್. ಆದ್ರೆ ಇದು ನ್ಯೂ ಇಯರ್ ಆಫರ್ ಅಂತ ಹೇಳಿ ನಮ್ದು ಏನಿದೆ ಪ್ರೈಸ್, ಸ್ಪೆಷಲ್ ಪ್ರೈಸ್ ಆಫರ್ ಅಂತ ಹೇಳಿದ್ರೆ 6,500, 6,500. ಆದ್ರೆ ನ್ಯೂ ಇಯರ್ ಆಫರ್ ಅಂತ ಹೇಳಿ ನಾವು ಇದನ್ನ ಈಗ ನಿಮಗೆ ಡೆಲಿವರಿ ಥ್ರೂ ಔಟ್ ಕರ್ನಾಟಕ ಡೆಲಿವರಿ ಫ್ರೀ ಇರುತ್ತೆ. ಬೆಂಗಳೂರಲ್ಲಿ ನಾವು ಅವ್ರ ಎಲ್ಲಿ ಡೆಲಿವರಿ ಇದೆ ನಾವು ಕಳಿಸ್ಕೊಡ್ತೀವಿ. ಬೇರೆ ಊರಿದ್ರೆ ನಮ್ದು ಟೈಅಪ್ ಪಾರ್ಟ್ನರ್ ಬಂದು ನಾವು ಇವರು ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ ಇದೆ ಸಾಕಷ್ಟು, ನಾವು VRL ಟ್ರಾನ್ಸ್ಪೋರ್ಟ್ ಇಂದ ಕಳಿಸ್ತೀವಿ. ಅಲ್ಲಿ ವೇರ್ ಹೌಸಿಗೆ ನಾವು ಕಳಿಸ್ತೀವಿ ಸರ್. ಅಲ್ಲಿಂದ ಅವರೇ ಎತ್ಕೋಬೇಕು, ಅಲ್ಲಿಂದ ಪಿಕಪ್ ಹೌದು ಪಿಕಪ್ ಮಾಡ್ಕೋ. ಮನೆ ಹೋಮ್ ಡೆಲಿವರಿ ಅಂದ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಸರ್, ಯಾಕಂದ್ರೆ ತುಂಬಾ ಹಳ್ಳಿನೂ ಸಾಕಷ್ಟು ದೂರ ಇರುತ್ತೆ. ಆ ಚಾರ್ಜಸ್ ಎಲ್ಲ ಅವರು ಎಕ್ಸ್ಟ್ರಾ ಚಾರ್ಜಸ್ ಮಾಡ್ಬಿಡ್ತಾರೆ. ಬಟ್ ಆದ್ರೆ ನೀವು ಆಲ್ರೆಡಿ ಕರ್ನಾಟಕದಾದ್ಯಂತ ಫ್ರೀ ಕೊಡ್ತಾ ಇದ್ದೀರಲ್ವಾ ಸರ್? ಫ್ರೀ ಸರ್. ನಿಮಗೆ VRL ಆಫೀಸ್ ಯಾವುದೇ ಒಂದು ಮೇಜರ್ ಸಿಟಿಯಲ್ಲಿ VRL ಆಫೀಸ್ ಇದೆ. ಆ VRL ಆಫೀಸ್ ಗೋಡನ್ ಅಲ್ಲಿ ಇರುತ್ತೆ. ನಾವು ಅವರಿಗೆ ಸ್ಲಿಪ್ ಕಳಿಸ್ಬಿಡ್ತೀವಿ. 1 ದಿನ 2 ದಿನ ಆಗುತ್ತೆ ರೀಚ್ ಆಗಕ್ಕೆ. ಅಲ್ಲಿ ಹೋಗಿ ಅವರು ಕಲೆಕ್ಟ್ ಮಾಡ್ಕೋಬೇಕು ಕಸ್ಟಮರ್. ಹೋಮ್ ಡೆಲಿವರಿನೇ ಬೇಕು ಅಂದ್ರೆ ಕಸ್ಟಮರ್ಗೆ ಅದು ಚಾರ್ಜಸ್ ಎಷ್ಟಾಗತ್ತೆ, ಎಕ್ಸ್ಟ್ರಾ ಚಾರ್ಜಸ್ ಆ ಗೋಡನ್ ಇಂದ ಅವ್ರ ಮನೆಗೆ ಅದು ನಾವು ಕೇಳ್ಬಿಟ್ಟು ಹೇಳ್ತೀವಿ, ಅಷ್ಟು ಅವ್ರು ಕಸ್ಟಮರ್ ಪೇ ಮಾಡ್ಬೇಕು. ಮಾತಾಡ್ಬೋದಲ್ಲ ನಿಮ್ಮ ಹತ್ರ? ಮಾತಾಡ್ಬೋದು, ನಾವು ಪೇ ಮಾಡ್ಬೇಕಾಗುತ್ತೆ. ಬಟ್ ಆದ್ರೆ ಒಳ್ಳೇದು ಸರ್, ಆಲ್ ಓವರ್ ಕರ್ನಾಟಕ ಫ್ರೀ ಫ್ರೀ ಸರ್. ಅದು ಸೂಪರ್ ಸರ್. ಸರ್ ಇದು ಏನಂದ್ರೆ ನ್ಯೂ ಇಯರ್ ಆಫರ್ ಅಂತ ಹೇಳಿ, ಹೌದು ಸ್ಪೆಷಲ್ ಆಫರ್ ನಾವು ಕೊಡ್ತಾ ಇರೋದು. ಕೆಳಗಿನ ಮುಂಚೆನೆ ಕೊಟ್ಬಿಟ್ರಿ ಸರ್? ಹೌದು ಸರ್. ಇದು ದೊಡ್ಡ ಸೈಜ್ ಆಯ್ತು. ಬೆಂಗಳೂರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇದೆ. ಕ್ಯಾಶ್ ಆನ್ ಡೆಲಿವರಿ ಇದೆ, ಮನೆಗೆ ಕಳಿಸ್ಕೊಡ್ತೀವಿ. ಜಸ್ಟ್ ನೀವು ಆರ್ಡರ್ ಕನ್ಫರ್ಮ್ ಆದ್ರೆ 500 rupees ನಮಗೆ ಇದು ಮಾಡಬೇಕು, ಪೇಮೆಂಟ್ ಮಾಡಬೇಕು. ಕನ್ಫರ್ಮೇಷನ್ ಗೆ 500 rupees ಅಷ್ಟೇ ಅಲ್ವಾ? ಓಕೆ, ನೆಕ್ಸ್ಟ್ ಮುಂದೆ ಹೋಗೋಣ ಸರ್. ಇವಾಗ ಸರ್ ನೆಕ್ಸ್ಟ್ ಬಂದು ನಿಮಗೆ ಇದು ಜಂಬೋ ಸೈಜ್ 4 ಇದೆ ಸರ್. ನೋಡಬಹುದು, ಇದು ಬ್ರೌನ್ ಕಾಫಿ ಬ್ರೌನ್. ಇದು ಕಾಫಿ ಬ್ರೌನ್ ಅಂದ್ರೆ ಸರ್ ಎರಡು ಕಡೆ ಕಾಫಿ ಕಲರ್ ಇರುತ್ತೆ. ಇದಕ್ಕೆ ಕಾಫಿ ಬ್ರೌನ್ ಅಂತ ಹೇಳ್ತೀವಿ. ಕಂಪ್ಲೀಟ್ ಆಗಿ ಕಾಫಿ ಬ್ರೌನ್. ಸೊ ಕಾಫಿ ವೈಟ್ ಅಂದ್ರೆ ನೀವು ಇಲ್ಲಿ ನೋಡಬಹುದು ಸರ್, ಇದು ಒಂದ್ ಕಡೆ ಕಾಫಿ ಒಂದ್ ಕಡೆ ವೈಟ್ ಇರುತ್ತೆ. ಇದು ಕಾಫಿ ವೈಟ್, ಇದು ಕಾಫಿ ಬ್ರೌನ್, ಇದು ಐವರಿ. ಐವರಿ ಅಂತ ಹೇಳಿದ್ರೆ ಮಿಲ್ಕಿ ವೈಟ್, ಎರಡು ಕಡೆ ಮಿಲ್ಕಿ ವೈಟ್ ಇರುತ್ತೆ. ಸೊ ನಿಮ್ಗೆ ಯಾವ್ದು ಇಷ್ಟ ಇದೆ ಅದನ್ನ ನೀವು ಕನ್ಫರ್ಮ್ ಮಾಡಿದ್ರೆ ಕಲರ್ ನ ಹೇಳಿದ್ರೆ ಅದೇ ನಾವು ಕಳಿಸ್ತೀವಿ. ಇದು ಜಂಬೋ ಸೈಜ್ 4 ಸರ್. ಇದು 4 ಬರುತ್ತೆ, 4 ಶೆಲ್ಫ್ ಬರುತ್ತೆ. ಸೊ ಈ ತರ ನೀವು ಶೂಸ್ ಇಟ್ಟು ಸೇಮ್ ಅದೇ ಸರ್, ನೀವು ಜಸ್ಟ್ ಕ್ಲೋಸ್ ಮಾಡಿದ್ರೆ ಆಯ್ತು ಅಷ್ಟೇ. ಆಯ್ತಲ್ವಾ ಸರ್? ಇದು ಉದ್ದ ಎಷ್ಟು ಬರುತ್ತೆ ಹೇಳಿ ಸರ್? ಇದು ಇದು 4.5 ಅಡಿ ಉದ್ದ ಬರುತ್ತೆ. 4.5 ಅಡಿ ಉದ್ದ ಬರುತ್ತೆ. ವಿಡ್ತ್ ಎಲ್ಲಾದು ಅಷ್ಟೇ ಸರ್, ಆಲ್ಮೋಸ್ಟ್ ಎಲ್ಲ ಸೇಮ್ ಅಲ್ವಾ? ಸೇಮ್ 25 ಇಂಚ್ ವಿಡ್ತ್, 6 ಇಂಚ್ ಡೆಪ್ತ್, ಎಲ್ಲಾದು ಸೇಮ್ ಸರ್. ಉದ್ದ ಮಾತ್ರ ಜಂಬೋ ಸೈಜ್ 5 ಅಲ್ಲಿ 5.5 ಇರುತ್ತೆ, ಇದರಲ್ಲಿ 4.5 ವೀಕ್ಷಕರೇ ನಾನು ನಿಮಗೆ ತೋರಿಸ್ಬಿಡ್ತೀನಿ ಡಿಫರೆನ್ಸ್ ಎಷ್ಟು ಅಂತ ನೀವು ಇಲ್ಲೇ ನೋಡಬಹುದು. ಓಕೆ ಸೂಪರ್. ಒಂದು ಶೆಲ್ಫ್ ನೋಡಿ, ಒಂದು ಶೆಲ್ಫ್ ಲೆಸ್ ಆಗಿದೆ ಅಲ್ವಾ? ಓಕೆ ನೆಕ್ಸ್ಟ್ ಸರ್. ಹಾಗೆ ಸರ್ ಇದು ನಿಮ್ಗೆ ಜಂಬೋ ಸೈಜ್ 4 ತೋರಿಸಿದೆ. ಸೊ ಇದ್ರ ಬೆಲೆ ಬಂದು 10,500 ಇದೆ. ಇದು ಸ್ಪೆಷಲ್ ಆಫರ್ ಪ್ರೈಸ್ 5,500 ಸರ್. ಇಲ್ಲಿ ಒಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಡೈರೆಕ್ಟ್ ಆಗಿ ನಾವು ಇಲ್ಲೇ ಇದರಲ್ಲೇ ಡಿಸ್ಪ್ಲೇ ಮಾಡಿದ್ದೀವಿ. ಸೊ ಇದು ಸಹ ನಿಮಗೆ ಡೆಲಿವರಿ ಫ್ರೀ ಇರುತ್ತೆ. ಫ್ರೀ ಡೆಲಿವರಿ ಅಲ್ವಾ? ಎಲ್ಲ ನಿಮಗೆ ಎಲ್ಲ ಶೂ ರ್ಯಾಕಲ್ಲೂ ಫ್ರೀ ಡೆಲಿವರಿ ಕೊಡ್ತೀರಾ? ಸೂಪರ್ ಸರ್. ಇದು ಆಕ್ಚುಲಿ ಮತ್ತೆ ನಿಮಗೆ ಇದು ಬಂದು 3 ಬರುತ್ತೆ ಸರ್. ನೆಕ್ಸ್ಟ್ 3 ಹೋಗ್ಬಿಡೋಣ. ನೆಕ್ಸ್ಟ್ 3. ಸೊ ಜಂಬೋ ಸೈಜ್ 3 ಅಂದ್ರೆ 3 ಶೆಲ್ಫ್ ಇರುತ್ತೆ. ಸೊ ಇದು ಜಂಬೋ ಸೈಜ್ ಅಂದ್ರೆ ನೀವು ಏನ್ ಜಂಬೋ ಅಂದ್ರೆ ಏನ್ ಅನ್ಬೋದು? ಜಂಬೋ ಅಂದ್ರೆ ಸರ್, ಈಗ ಹೈಟ್ ಬಂದು ಇದು 3 ಅಡಿ ಬರುತ್ತೆ. ಬಟ್ ವಿಡ್ತ್ ಬಂದು 25 ಇಂಚ್ ಇರುತ್ತೆ. ಇದರಲ್ಲಿ ನಮ್ಮ ಹತ್ರ ರೆಗ್ಯುಲರ್ ಸೈಜ್ ಇದೆ, ವಿಡ್ತ್ ಅಲ್ಲಿ ಕಮ್ಮಿ ಬರುತ್ತೆ ಅಷ್ಟೇ. ಸಿಗುತ್ತಾ? ಹೌದು, ಇದೆ ನಮ್ಮ ಹತ್ರ, ಅದು ತೋರಿಸ್ತೀನಿ ಕಡೆಯಲ್ಲಿ. ಆಯ್ತಾ? ಇದು ನಿಮ್ಗೆ ಜಂಬೋ ಅಂತ ಹೇಳಿದ್ರೆ ಈ ವಿಡ್ತ್ 25 ಇಂಚ್, ಅದು ಜಂಬೋ ಸರ್. ಅದು ಮೆನ್ಷನ್ ಮಾಡ್ಬೇಕಲ್ವಾ? ಮೆನ್ಷನ್ ನಾನು ನಿಮಗೆ ತೋರಿಸ್ತೀನಿ ಸರ್. ಇದು 3 ಶೆಲ್ಫ್ ಬರುತ್ತೆ. ಓಪನ್ ಮಾಡಿದ್ರೆ 3 ಕಂಟೈನರ್ಸ್ ಇರುತ್ತೆ. ಶೂ ಇದು 3.5 ಅಡಿ ಬರುತ್ತೆ ಸರ್, 3.5 ಫೀಟ್. ಇದರಲ್ಲಿ 9 ಪೇರ್ಸ್ ಶೂಸ್ ಕೂರಿಸಬಹುದು. ಚಪ್ಪಲಿ ಹಾಗೂ ಲೇಡೀಸ್ ಅವ್ರ ಬಟ್ಟೆ, ಇದು ಚಪ್ಪಲಿ ಎಲ್ಲ ಜಾಸ್ತಿ ಹಾಕಬಹುದು. ಸರ್ ಇದು ನಿಮಗೆ ಪ್ರೈಸ್ ಬಂದು 8,500 MRP ಇದೆ. ಒಂದು ಸ್ಪೆಷಲ್ ಆಫರ್ ಪ್ರೈಸ್ 4,500 ವಿತ್ ಫ್ರೀ ಶಿಪ್ಪಿಂಗ್. ಫ್ರೀ ಶಿಪ್ಪಿಂಗ್ ಸರ್, ಅದಂತೂ ನಮ್ದು ಎಲ್ಲದರ ಜೊತೆ ಇರುತ್ತೆ. ಹೌದು, ಚಿಕ್ಕ ತೊಳಿ ದೊಡ್ಡ ತಗೊಳ್ಳಿ ಫ್ರೀ ಶಿಪ್ಪಿಂಗ್. ಸೂಪರ್ ಸರ್. ಮುಂದೆ ಹೋಗ್ಬಿಡಿ. ಇದು ನಿಮಗೆ ಅದರಲ್ಲೇ ಇನ್ನು ಕೆಲವರಿಗೆ ಸ್ಪೇಸ್ ಇರಲ್ಲ. ಹೌದು, ಇಲ್ಲ ಕೆಲವರು ರೂಮ್ ಅಲ್ಲಿ ಇರ್ತಾರೆ, ರೆಂಟೆಡ್ ಹೌಸ್ ಅಲ್ಲಿ ಇರ್ತಾರೆ. ಸ್ಪೇಸ್ ತುಂಬಾ ಕಮ್ಮಿ ಇರುತ್ತೆ, ಏನೋ ಕಿಟಕಿ ಬಂದ್ಬಿಡುತ್ತೆ ಅಥವಾ ಜಾಗ ಅಲ್ಲಿ ಜಾಸ್ತಿ ಇರಲ್ಲ. ಸೊ ಅಂತ ಕಡೆ ನೀವು ಜಂಬೋ ಸೈಜ್ 2 ತಗೋಬಹುದು. ಇದು ಕೆಲವರು ಏನ್ ಮಾಡ್ತಾರೆ, ಹೈಟ್ ಕಮ್ಮಿ ಇರುತ್ತೆ, ವಿಡ್ತ್ ಜಾಸ್ತಿ ಇರುತ್ತೆ, ಈ ತರದ್ 2 ಹಾಕೋಬಹುದು. ಸೊ ಇದ್ರಲ್ಲಿ ನಿಮಗೆ ಜಂಬೋ ಸೈಜ್ 2 ಅಲ್ಲಿ 2 ಶೆಲ್ಫ್ ಬರುತ್ತೆ. ಸೊ ಇದ್ರಲ್ಲಿ ನಿಮಗೆ 6 ಪೇರ್ ಶೂಸ್ ಬರುತ್ತೆ. 6 ಪೇರ್ ಹಾಕಬಹುದು. 6 ಪೇರ್ ಶೂಸ್ ಬರುತ್ತೆ ಸರ್. ಇದ್ರಲ್ಲಿ ಏನಂದ್ರೆ ಒಂದು ಸ್ಪೆಷಲ್, ಇದು 2 ಅಲ್ಲಿ ಮಾತ್ರ ನಾವು ಮಲ್ಟಿ ಕಲರ್ ಮಾಡಿದೀವಿ ಸರ್. ಕಾಂಬಿನೇಷನ್ ಮಾಡಿದೀರಾ? ಹೌದು, ಒಂದು ಕಾಫಿ ಒಂದು ವೈಟ್. ಅಂದ್ರೆ ನಾವು ಒಂದು ಇದರಲ್ಲಿ ನಿಮಗೆ ಕಾಫಿ ಬ್ರೌನ್ ಇದೆ, ಇದರಲ್ಲಿ ಐವರಿ ಕಲರ್ ಇದೆ ನಮ್ಮ ಹತ್ರ. ಬಟ್ ಇದೊಂದು ಮಾತ್ರ ಮಲ್ಟಿ ಕಲರ್ ಮಾಡಿದೀವಿ. ಸೊ ಇದು ಬೇಕು ಅಂದ್ರೆ ನೀವು ಆರ್ಡರ್ ಮಾಡಿದ್ರೆ ಇದನ್ನು ಸಹ ನಮ್ಮ ಹತ್ರ ಅವೈಲೇಬಲ್. ಆದ್ರೆ 2 ಅಲ್ಲಿ
ಮತ್ತೆ 3 ಅಲ್ಲಿ ಪಿಂಕ್ ಮತ್ತೆ ಪರ್ಪಲ್ ಬರಲ್ಲ ಸರ್. ಪಿಂಕ್ ಮತ್ತೆ ಪರ್ಪಲ್ ಬರಲ್ಲ. ಓನ್ಲಿ ದೊಡ್ಡದ್ರಲ್ಲಿ ಮಾತ್ರ. ಓನ್ಲಿ ದೊಡ್ಡದ್ರಲ್ಲಿ ಮಾತ್ರ ಅದು. ಓಕೆ ಸರ್, ಸೂಪರ್. ಇದರಲ್ಲಿ ಇದು ಇದೆ. ಇದು ಬೆಲೆ ಬಂದು 6500 ಇದೆ. ನಿಮಗೆ ಆಫರ್ ಪ್ರೈಸ್ 3500. 3500 ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಇದಕ್ಕೆಲ್ಲ ಲಾಕ್ ಎಲ್ಲ ಬರುತ್ತಲ್ವಾ ಇದರಲ್ಲಿ? ಬರುತ್ತೆ ಸರ್, ಎಲ್ಲದಕ್ಕೂ ಲಾಕ್ ಬರುತ್ತೆ. ನೀವು ಈ ತರ ಓಪನ್ ಮಾಡಿದ್ರೆ ನೋಡಿ, ಇಲ್ಲಿ ಕೆಳಗಡೆ ನೋಡಿ ಸರ್, ನೀವು ಈ ತರ ಕೆಳಗಡೆ ಇಟ್ಟಿದ್ದೀವಿ ಲಾಕ್. ಓಕೆ, ಅದರಲ್ಲಿ ಇರುತ್ತೆ, ಅದರಲ್ಲೇ ಇರುತ್ತೆ. ಓಕೆ, ಸೊ ನೀವು ತೆಗ್ದು ಇದನ್ನು ಲಾಕ್ ಬೇಕಾದ್ರೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಬೇಕಾದ್ರೆ ಲಾಕ್ ಮಾಡ್ಕೋಬಹುದು. ಹೌದು ನೋಡಿ, ಈ ತರ ಓಪನ್ ಮಾಡಿದ್ದೀನಿ. ಬೇಕಂದ್ರೆ ಇದನ್ನು ಬೇಕಾದ್ರೆ ಲಾಕ್ ಮಾಡ್ಕೋಬಹುದು. ನೋಡಿ, ಲಾಕ್ ಆಯ್ತು. ಬರೋದಿಲ್ಲ. ಒಳ್ಳೆ ಸರ್ ಇದು. ಇದು ಓಪನ್ ಮಾಡಿ, ನೀವು ಓಪನ್ ಮಾಡಿ. ಓಕೆ, ಸೂಪರ್. ಸರಿ ಸರ್, ಜಂಬೋ ಸೈಜ್ ಆಯ್ತು. ನೆಕ್ಸ್ಟ್ ಸೈಜ್ ತೋರಿಸ್ಬಿಡೋಣ ಇವಾಗ. ತೋರ್ಸೋಣ ಸರ್. ಇದು ಈಗ ಜಂಬೋ ಆಯ್ತು ಸರ್. ಜಂಬೋ ಬಿಟ್ಟು ರೆಗ್ಯುಲರ್ ಅಂದ್ರೆ ನೀವು ಈ ಕಡೆ ಬರ್ಬೋದು ನೋಡಿ ಸರ್. ಇಲ್ಲಿ ಇದು ರೆಗ್ಯುಲರ್ ಸೈಜ್ ಸರ್. ಇದು ರೆಗ್ಯುಲರ್ ಸೈಜ್ ಅಲ್ಲಿ ಏನಂತ ಹೇಳಿದ್ರೆ ನೀವು ಹೈಟ್ ಅಷ್ಟೇ ಬರುತ್ತೆ. 5.5 ಫೀಟ್ ಹೈಟ್ ಬರುತ್ತೆ. 5.5 ಅಡಿ. 5.5 ಅಡಿ. ವಿಡ್ತ್ ಅಲ್ಲಿ ಮಾತ್ರ ಏನಂದ್ರೆ 18 ಇಂಚ್ ಬರುತ್ತೆ ಸರ್. ಇದು ಟೋಟಲ್ ಈ ಕಾರ್ನರ್ ಟು ಕಾರ್ನರ್ 19 ಇಂಚಸ್ ಬರುತ್ತೆ. 19 ಇಂಚಸ್ ಬರುತ್ತೆ ಸರ್ ಇದು. ಸೊ ಇದ್ರಲ್ಲಿ ಏನಂದ್ರೆ ನಿಮಗೆ ಅದರಲ್ಲಿ ನಿಮಗೆ 3 ಪೇರ್ ಶೂ ಕೂರೋದು, ಇದ್ರಲ್ಲಿ ನಿಮಗೆ 2 ಪೇರ್ ಶೂ ಕೂರುತ್ತೆ. ತೋರಿಸ್ಬಿಡ್ತೀನಿ ಸರ್. ತೋರಿಸ್ಬಿಡ್ತೀನಿ ಸರ್. ದೊಡ್ಡ ಸೈಜ್ ಕೂಡ ಕುತ್ಕೊಳ್ಳುತ್ತೆ, ಆರಾಮಾಗಿ ಕೂರುತ್ತೆ ಸರ್. ನೋಡಿ, 2 ಪೇರ್ ಶೂ ಕೂರುತ್ತೆ. ಓಕೆ, ಕ್ಲೋಸ್ ಮಾಡಿ ಆರಾಮಾಗಿ ನೋಡಿ, ಈ ತರ ಕ್ಲೋಸ್ ಮಾಡಿ. ಸೂಪರ್ ಸರ್. ಈ ತರ ಪ್ರೈಸ್ ಹೇಳಿ ಸರ್. ಪ್ರೈಸ್ ಎಷ್ಟು ಸರ್? ಪ್ರೈಸ್ ಇದು ಒಂದೇ ನಿಮಗೆ 11500 ಇದೆ. ಓಕೆ, ಇದು ಜಂಬೋ, ಇದು ರೆಗ್ಯುಲರ್ ಸೈಜ್ 5 ಬಂದು ನಿಮಗೆ 6000 ರುಪೀಸ್ ಬರುತ್ತೆ ಸರ್. ಇದು 6000 ರುಪೀಸ್ ಬರುತ್ತೆ. ಹೌದು, ಇದು ಸಹ ಶಿಪ್ಪಿಂಗ್ ಫ್ರೀ ಸರ್. ಶಿಪ್ಪಿಂಗ್ ಫ್ರೀ ಇರುತ್ತೆ. ಸರ್, ಬೇರೆ ಕಲರ್ ಏನಾದರೂ ಸಿಗುತ್ತೆ? ಸಿಂಗಲ್ ಕಲರ್ ಸರ್? ಸರ್, ಇದರಲ್ಲಿ ನಿಮಗೆ 3 ಕಲರ್ ಸಿಗುತ್ತೆ. ಇದರಲ್ಲೂ 3 ಕಲರ್ ಸಿಗುತ್ತೆ. ಇದು ಕಾಫಿ ವೈಟ್ ಇದೆ, ಕಾಫಿ ಬ್ರೌನ್ ಬೇಕಾದ್ರೂ ಸಿಗುತ್ತೆ ಸರ್. ನಿಮಗೆ ಐವರಿನೂ ಸಿಗುತ್ತಾ ಇದರಲ್ಲಿ? ರೆಗ್ಯುಲರ್ ಏನಂದ್ರೆ ಸರ್, ಈಗ 25 ಇಂಚಿಂದು ಕೆಲವ್ರ ಮನೆಯಲ್ಲಿ 24 ಇದ್ರೂ ಅದು ಕೂರ್ಸಕ್ಕಾಗಲ್ಲ. ಈಗ ಸಾಕಷ್ಟು ನಾವು ನೋಡ್ಬೋದು. ಇದು 25 ಇಂಚ್ ಇದೆ, ಇದು 24 ಇಂಚ್ ಇದ್ರೂ ನಾವು ಕೂರ್ಸಕ್ಕಾಗಲ್ಲ ಅಲ್ಲಿ. ಅವಾಗ 18 ಇಂಚ್ ಇಂದು ಬರುತ್ತೆ. ಇದನ್ನ ಇನ್ಸ್ಟಾಲ್ ಸಾಕಷ್ಟು ಮನೇಲಿ 20 ಇಂಚ್ ಜಾಗ ಇರುತ್ತೆ, ಅದ್ರಲ್ಲಿ 18 ಇಂಚ್ ಅದು ರೆಗ್ಯುಲರ್ ಸೈಜ್ ಹಾಕೋಬಹುದು ಸರ್. ಸರ್, ಒಂದೆರಡು ಕ್ವಶನ್ಸ್ ಇದೆ, ಕೇಳ್ತೀನಿ, ಹಂಗೆ ಆನ್ಸರ್ ಮಾಡ್ಬಿಡಿ ನಮಗೆ. ಸರ್, ಮೊದಲನೇದಾಗಿ ಇದರ ಕ್ವಾಲಿಟಿ, ತಾವು ಯಾವ ರೀತಿ ಕ್ವಾಲಿಟಿನ ಯೂಸ್ ಮಾಡ್ತಾ ಇದ್ದೀರಾ ಸರ್? ಇದು ಕ್ವಾಲಿಟಿ ಬಗ್ಗೆ ನೋಡಿ, ಈಗ ನೀವು ಸಾಕಷ್ಟು ನೋಡ್ಬೋದು. ಜಾಸ್ತಿಯಾಗಿ ವುಡ್ಡಿಂದೇ ಇದು ಶೂ ರ್ಯಾಕ್ಸ್ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಸ್ಟೀಲ್ ಇಂದ ಮಾಡಕ್ ಕಾರಣ ಏನಂತ ಹೇಳಿದ್ರೆ, ಮತ್ತೆ ಇದು ಸ್ಟೀಲ್ 0.7 mm ಗೇಜ್. 7 mm ಗೇಜ್ ಅಂತ ಹೇಳ್ಬೋದು. ಪ್ಲಸ್ ನಾವು ಇದು ಪೌಡರ್ ಕೋಟೆಡ್ ಮಾಡಿದೀವಿ ಸರ್. ನೀವು ಲಾಸ್ಟ್ ವಿಡಿಯೋಲಿ ತೋರಿಸಿದ್ರಿ ನಮ್ದು ಮ್ಯಾನುಫ್ಯಾಕ್ಚರ್ ಯೂನಿಟ್. ಸೊ ಇದು ಪೌಡರ್ ಕೋಟೆಡ್ ಸಹ ಆಗಿದೆ. ಇದು ಯಾವುದೇ ರೀತಿಯ ನೀರು ಬಿದ್ರು ಏನು ರಸ್ಟ್ ಹಿಡಿಯಲ್ಲ, ಏನೂ ಆಗಲ್ಲ. ನಿಮಗೆ ಬಿಸಿಲು ಬಿದ್ರು, ಹೊರಗಡೆ ಇಟ್ಟರೆ ಬಿಸಿಲು ಬಿದ್ರು ಏನು ಪ್ರಾಬ್ಲಮ್ ಇಲ್ಲ. ನೀರು ಬಿದ್ರೆ ನಿಮಗೆ ರಸ್ಟ್ ಏನು ಹಿಡಿಯಲ್ಲ, ಡ್ಯಾಮೇಜ್ ಏನಾಗಲ್ಲ. ಆದ್ರೆ ನೀರು ಒಳಗೆ ಹೋಗ್ಬೋದು. ಶೂಸ್ ಏನಾದ್ರು ಶೂಸ್ ಜಾಸ್ತಿ ಏನಾಗಲ್ಲ, ಒಂಚೂರು ಈ ತರ ಟಚ್ ಆಗ್ಬೋದು. ಓಕೆ, ಇದ್ರದ್ದು ಏನಂತ ಹೇಳಿದ್ರೆ ಲೈಫ್ ಬಂದು ನೀವು ಎಷ್ಟು ವರ್ಷ ನೀವು ಯೂಸ್ ಮಾಡ್ತೀರಾ, ನೀವೇ ಬೇಜಾರಾಗಿ ಬಿಸಾಡ್ಬೇಕು ಅಷ್ಟೇ. ಮತ್ತೆ ಈಗ ನೀವು ಯೂಸ್ ಮಾಡ್ತಾ ಇದ್ದೀರಾ, ಇದು 2 ಸ್ಕ್ರೂ ಮೇಲೆ 2 ಸ್ಕ್ರೂ ಕೆಳಗಡೆ ಇರುತ್ತೆ ಸರ್. ಓಪನ್ ಮಾಡಿ ಎಲ್ಲಿ ಬೇಕಾದ್ರೂ ತಗೊಂಡೋಗಿ, ಶಿಫ್ಟ್ ಆದ್ರೆ ತಗೊಂಡೋಗಿ. ಹೌದು, ಮೂವ್ ಮಾಡ್ಬೋದು. ಏನ್ ಸರ್ ಈಸಿ. ನೀವು ಈ ಕಡೆ ಬನ್ನಿ ಸರ್, ತೋರಿಸ್ತೀನಿ. ಈಗ ನಿಮಗೆ ನೋಡಿ, ಇದು ನಾವು ಕಳಿಸ್ಕೊಡ್ತಾ ಇದೀವಿ, ಒಬ್ರು ಕಸ್ಟಮರ್ಗೆ ಆರ್ಡರ್ ಇದೆ. ಸೊ ಇದು ನೀವು ಇಷ್ಟೇ ಸರ್, ನೋಡಿ ಇಷ್ಟು ಬಾಕ್ಸ್ ಇರುತ್ತೆ, ಈಸಿಯಾಗಿ ಇದನ್ನು ತಗೊಂಡೋಗ್ಬೋದು, ಕ್ಯಾರಿ ಮಾಡ್ಬೋದು. ಮತ್ತೆ ಇನ್ನೊಂದು ಏನಂದ್ರೆ, ಇದು ನೀವೇನು ಅಸೆಂಬಲ್ ಮಾಡೋದು ಇರಲ್ಲ ಸರ್. ಓಪನ್ ಮಾಡಿದ್ರೆ ಡೈರೆಕ್ಟ್ ಆಗಿ ಅಸೆಂಬಲ್ ಆಗಿರುತ್ತೆ, ಬರೀ ಫಿಕ್ಸ್ ಮಾಡೋದಷ್ಟೇ. ನಾವೇ ಫಿಕ್ಸ್ ಮಾಡ್ಕೊಬಹುದು. ಅಂದ್ರೆ ಒಬ್ರು ಯಾರಾದ್ರು ಕಾರ್ಪೆಂಟರ್ ಅಥವಾ ಎಲೆಕ್ಟ್ರಿಷಿಯನ್ ಇದ್ರೆ 2 ಸ್ಕ್ರೂ ಫಿಟ್ ಮಾಡಬೇಕು. ಅವ್ರು ಕ್ಲೀನ್ ಆಗಿ ಡೈಮೆನ್ಷನ್ ಮಾರ್ಕಿಂಗ್ ಮಾಡಿ ಮಾಡ್ತಾರೆ ಸರ್. ಯಾರಾದ್ರು ನೀವು ನಾರ್ಮಲ್ ಯಾರು ಕಾರ್ಪೆಂಟರ್ಗೆ ಹೇಳಿದ್ರೆ, ಇಲ್ಲ ಒಂದು ಎಲೆಕ್ಟ್ರಿಷಿಯನ್ ಹೇಳಿದ್ರು ಮಾಡ್ಬಿಡ್ತಾರೆ. ನಮ್ಮ ಮನೆಯಲ್ಲಿ ಡ್ರಿಲ್ ಗಿಲ್ ಇದೆ, ಕೆಲಸ ಮಾಡ್ತೀವಿ ಅಂದ್ರೆ ನಾವೇ ಮಾಡ್ಬೋದಲ್ವಾ? ಖಂಡಿತ ಡ್ರಿಲ್ ಇದ್ರೆ ಖಂಡಿತ ನೀವು ಮಾಡ್ಕೋಬಹುದು. ಈಗ ಏನ್ ಗೊತ್ತಾ ಸರ್, ಇದು ಯಾಕೆ ನಾವು ಫಿಕ್ಸ್ ಮಾಡಕ್ಕೆ ಯಾರಾದ್ರೂ ಎಲೆಕ್ಟ್ರಿಷಿಯನ್ಗೆ ಪ್ರಿಫರ್ ಮಾಡ್ತೀವಿ ಅಂದ್ರೆ, ಏನೋ ವೈರ್ ಗೇರ್ ಇರುತ್ತೆ, ಡ್ಯಾಮೇಜ್ ಮಾಡ್ಬಿಟ್ಟಿದ್ರಿ ನೀವು ಒಳಗೆ, ಗೋಡೆ ಒಳಗೆ. ಅವ್ರು ಅಂದ್ರೆ ಸ್ವಲ್ಪ ಕರೆಕ್ಟ್ ಆಗಿ ಮಾಡ್ತಾರೆ. ಕರೆಕ್ಟ್ ಸರ್. ಎಲ್ಲಿ ಲೈನ್ ಹೋಗಿರುತ್ತೆ ಗೊತ್ತಾಗ್ಬೇಕಲ್ವಾ? ಹೌದು, ಸೂಪರ್ ಸರ್. ಸರ್, ಇವಾಗ ಹಾಗೆ ನಿಮ್ದು ಸ್ಟಾಕ್ಸ್ ತೋರಿಸ್ಬಿಡ್ತೀರಾ? ಬನ್ನಿ ಸರ್. ನಮ್ಮ ಸ್ಟಾಕ್ ನೀವು ಯಾವಾಗ ಬಂದ್ರು ಸಹ ಸ್ಟಾಕ್ ರೆಡಿ ಇರುತ್ತೆ. ಬರೇ ಪರ್ಪಲ್ ಮತ್ತೆ ಪಿಂಕ್ ಅಲ್ಲಿ ಆರ್ಡರ್ ಪ್ಲೇಸ್ ಮಾಡ್ಬೇಕಾಗತ್ತೆ. 2 days 3 days ಬಿಟ್ಟು ನಾವು ಕೊಡ್ತೀವಿ. ಯಾಕಂದ್ರೆ ಅದು ನಾವು ಜಾಸ್ತಿ ಪ್ರಿಪೇರ್ ಮಾಡಲ್ಲ. ನಮ್ಮ ಹತ್ರ ಜಾಸ್ತಿ ಏನು ಮೂವ್ಮೆಂಟ್ ಇದೆ ಅದನ್ನ ಜಾಸ್ತಿ ಮಾಡ್ತೀವಿ. ಪರ್ಪಲ್ ಪಿಂಕ್ ಈಗ ಕೆಲವರು ಕಾಂಬಿನೇಷನ್ ಬೇಕಾಗುತ್ತೆ. ಸೊ ಅವಾಗ ನೀವು ಅದನ್ನ ಆರ್ಡರ್ ಮಾಡಿದ್ರೆ 2 days ವೇಟ್ ಮಾಡಿ ನಾವು ಡೆಲಿವರಿ ಕಳ್ಸಿಕೊಡ್ತೀರಾ ಅಲ್ವಾ? ವೀಕ್ಷಕರಿಗೆ ಹಾಗೆ ಸ್ವಲ್ಪ ನೋಡ್ಬೋದು ಸರ್, ತೋರಿಸ್ಬಿಡೋಣ ಸ್ಟಾಕ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನೀವು ಸ್ಟಾಕ್ ಬಗ್ಗೆ ತಲೆ ಕೆಡಿಸ್ಕೊಬೇಕಾಗಿಲ್ಲ. ಲೇಟ್ ಆಗತ್ತೇನಪ್ಪ ತರ್ಸಕ್ಕೆ ಮಾಡಕ್ಕೆ ಅನ್ನೋ ಟೆನ್ಷನ್ ಬೇಡ ವೀಕ್ಷಕರೇ. ಸ್ಟಾಕ್ಸ್ ತುಂಬಾ ಇದೆ, ಈಸಿಯಾಗಿ ನೀವು ಇಲ್ಲಿ ಆರ್ಡರ್ನ ಮಾಡಬಹುದು. ಅಲ್ಲ, ಸ್ಟಾಕ್ ನಮ್ದೇ ಫ್ಯಾಕ್ಟ್ರಿ ಇದೆ ಸರ್.
ನಿಮ್ದೇ ಫ್ಯಾಕ್ಟರಿ ಇರೋದ್ರಿಂದ ಬರ್ತಾನೆ ಇರುತ್ತೆ, ರೆಡಿಯಾಗಿ ಬರ್ತಾನೆ ಯಾವಾಗ ಹೇಳಿದ್ರು ನಾವು ಎಷ್ಟು ಅಪಾರ್ಟ್ಮೆಂಟಿಗೆಲ್ಲ 50 ನಂಬರ್ಸ್ ಒನ್ ಟೈಮಲ್ಲಿ ಕೊಟ್ಟಿದ್ದೀವಿ. ಸೊ ಎಷ್ಟು ಬೇಕಾದ್ರೂ ಸ್ಟಾಕ್ ಇಂದ ಏನು ಚಿಂತೆ ಇಲ್ಲ ಸರ್. ಕ್ವಾಲಿಟಿ ಬಗ್ಗೆನೂ ನೀವೇನು ಚಿಂತೆ ಮಾಡಬೇಕಾಗಿಲ್ಲ. 7mm ಗೇಜು ಪಕ್ಕಾ ಇದೆ ಸರ್. ಕ್ವಾಲಿಟಿ ಚೆನ್ನಾಗಿರುತ್ತೆ. ನೀವು ಎಷ್ಟು ವರ್ಷ ಯೂಸ್ ಮಾಡಿ ನೀವು ಬೇಜಾರಾಗಿ ಬಿಸಾಡ್ಬೇಕು. ಓಕೆ ಸರ್, ಫೈನಲ್ ಆಗಿ ನಮ್ಮ ಏನು ಡೋರ್ ಇರುತ್ತೆ, ಡೋರ್ನ ಹಿಂಭಾಗದಲ್ಲಿ ಇದನ್ನ ಫಿಟ್ ಪಕ್ಕ ಸರ್, ಪಕ್ಕ ನೀವು ಬರೇ ಜಸ್ಟ್ ಓನ್ಲಿ 6 ಇಂಚ್ ನಿಮಗೆ ಜಾಗ ತಗೊಳ್ತಿದ್ದು ಡೆಪ್ತ್. ಸೊ ಒಂಥರ ಕಾಂಪ್ಯಾಕ್ಟ್ ಅಂತ ಹೇಳ್ಬೋದು ಸರ್. 6 ಇಂಚ್ ಜಾಗ ನೀವು ಡೋರ್ ಇಂದ ಫಿಟ್ ಮಾಡಿ ಓಪನ್ ಮಾಡಿ ಶೂ ತೆಗಿಬೇಕಾದ್ರೆ ಶೂ ತೆಗೀರಿ, ಮತ್ತೆ ಕ್ಲೋಸ್ ಮಾಡ್ಬಿಟ್ಟು ಮುಗೀತು ಅಷ್ಟೇ. ಓಕೆ, ಆಮೇಲೆ ಇನ್ನೊಂದು ಇದನ್ನ ನಾವು ಶೂ ಬದಲು ಬೇರೆ ಯೂಸ್ಗಳನ್ನು ಕೂಡ ಮಾಡ್ಬೋದಲ್ಲ ಸರ್? ಬೇರೆ ಈಗ ಸಾಕಷ್ಟು ಜನ ಅದು ಆಫೀಸಸ್ ಅಲ್ಲೆಲ್ಲ ಫೈಲ್ ಇಡ್ಲಿಕ್ಕೆ ಮಾಡ್ತಾರೆ. ಬಟ್ ಇದು ಪಕ್ಕ ಪರ್ಪಸ್ ಇರೋದು ಶೂ ರ್ಯಾಕ್ಗೆ. ನಮ್ಮ ಇಷ್ಟ, ನಾವೇನಾದ್ರೂ ಅಸೆಸರೀಸ್ ಇಟ್ಕೋತೀರ ಅಂದ್ರೆ ಇಟ್ಕೋಬಹುದಲ್ವಾ? ಸಾಕಷ್ಟು ಜನ ತಗೊಂಡಿದ್ದಾರೆ ನಮ್ಮ ಹತ್ರ ಫೈಲ್ಸ್ ಎಲ್ಲ ಇಡ್ಲಿಕ್ಕೆ. ಬಟ್ ಫೈಲ್ಸ್ ಇಡ್ಲಿಕ್ಕಿಂತಾನು ಶೂ ರ್ಯಾಕ್ ನಾವು ಮಾಡಿರೋದು ಬೆಸ್ಟ್ ಅಂತ ಇದೆ ಹೇಳ್ತೀರಾ? ಓಕೆ, ಸೂಪರ್ ಸರ್. ಇವಾಗ ಏನು ಡೆಮೋ ಕೊಡ್ತಾ ಇದ್ದೀವಿ ಸರ್? ಸರ್ ಈಗ ನಾವು 2 ಮೆಷಿನ್ ಇಂದ ಡೆಮೋ ಕೊಡ್ತೀನಿ. ಓಕೆ ಸರ್, ಇದು 9 kg. ಓಕೆ ಸರ್, ಇದು 6.5 kg. ಸರ್, 2 ಡ್ರಮ್ ಸೈಜ್ ನೀವು ನೋಡ್ತಾ ಇದ್ದೀರಾ, 2 ಡ್ರಮ್ ಸೈಜ್ ಸೇಮ್. ಅದು ಸರಿ, ಏನಂತ ಡಿಫ್ರೆನ್ಸ್ ಮೋಟರ್ ಅಷ್ಟೇ ಸರ್. ಓಕೆ, ಮೋಟರ್ ಇನ್ ದ ಸೆನ್ಸ್ ನೀವೇನಾಗತ್ತೆ ಅಂದ್ರೆ 6.5 kg ಅಲ್ಲಿ 4 ಜೊತೆ ಬಟ್ಟೆ ತೊಳಿಬಹುದು. ಇವತ್ತು ನಾನು 4 ಜೊತೆ ಬಟ್ಟೆ ತೊಳೆದು ತೋರಿಸ್ತೀನಿ ಸರ್. ಸರಿ, 9 kg ಅಲ್ಲಿ 6 ಜೊತೆ ಬಟ್ಟೆ ತೊಳಿಬಹುದು. ಓಕೆ, ಹಾಗೂ ಬೆಡ್ಶೀಟ್ ಆದ್ರೆ 2 ಅಥವಾ 3 ಬೇಕಾದ್ರೂ ತೊಳಿಬಹುದು. ಇದರಲ್ಲಿ ಬೆಡ್ಶೀಟ್ ನಾನು ಹಾಕಿ ತೊಳಿತೀನಿ, ಇದರಲ್ಲಿ ಬಟ್ಟೆ ಹಾಕಿ ತೋರಿಸ್ತೀರಾ ಅಲ್ವಾ? ಸೊ ಬೆಟರ್ ನೀವು ಯಾವ್ದು ರೆಕಮೆಂಡ್ ಮಾಡ್ತೀರಾ ಸರ್? ಈಗ ನೋಡಿ, ನೀವು ತಗೋಬೇಕಾದ್ರೆ ನಾವು ರೆಕಮೆಂಡ್ ಮಾಡ್ತೀವಿ, ಜಾಸ್ತಿ ಡಿಫ್ರೆನ್ಸ್ ಇಲ್ಲ ಸರ್. 9 kg ತಗೊಳ್ಳೋದೇ ಬೆಟರ್. ಯಾಕಂದ್ರೆ ಈಗ ನೀವು 6.5 kg ಇಂದ 9 kg ಸ್ವಿಚ್ ಆಗ್ಬೇಕು ಅಂದ್ರೆ ಅವಾಗ 6.5 kg ನಿಮಗೆ ಸುಮ್ಮನೆ ದುಡ್ಡು ಹಾಕಿ ಅದು ವೇಸ್ಟ್ ಆಗುತ್ತೆ. ಏನ್ ನಿಮಗೆ ಜಾಸ್ತಿ ಡಿಫ್ರೆನ್ಸ್ ಒಂದು 700 rupees ಡಿಫ್ರೆನ್ಸ್ ಇದೆ. 9 kg ತಗೊಳ್ಳೋದೇ ಬೆಟರ್ ಸರ್. ಹೌದು, 6.5 kg ಅಂದ್ರೆ ಈಗ ಜಸ್ಟ್ ಒಂದು ನ್ಯೂ ಬಾರ್ನ್ ಬಟ್ಟೆ ನೀವು ತೊಳಿಲಿಕ್ಕೆ ಮಕ್ಕಳದು, ಬ್ಯಾಚುಲರಿಗೆ ಅವರಿಗೆ ಅಂದ್ರೆ 6.5 kg ರೆಫರ್ ಮಾಡ್ಬೋದು ಸರ್. ಬಟ್ ನಿಮ್ ಫ್ಯಾಮಿಲಿ ಇದೆ ಅಂದ್ರೆ ನಿಮಗೆ ಮ್ಯಾಟ್ ತೊಳಿಲಿಕ್ಕಾಗ್ಲಿ ಬೆಡ್ಶೀಟ್ ತೊಳಿಲಿಕ್ಕಾಗ್ಲಿ 9 kg 9 kg ಸಾಕು ಸರ್. ಇನ್ನಫ್ 6 ಜೊತೆ ಬಟ್ಟೆ ಅಂದ್ರೆ 2 ಸಲ ತೊಳ್ಕೊಂಡ್ರೆ 12 ಜೊತೆ ಬಟ್ಟೆ ಆಲ್ಮೋಸ್ಟ್ ಒಂದು ವಾರದೇ ಮುಗ್ದೋಗುತ್ತೆ ಸರ್. ಈಗ ನೋಡಿ ನಿಮಗೆ ತೋರಿಸ್ತೀನಿ ಡೆಮೋ. ಓಕೆ ಸರ್. ಸರ್, ಅದು ಆಲ್ರೆಡಿ ನೀರು ಹಾಕಿದ್ದೀನಿ. ಓಕೆ, ಇದರಲ್ಲಿ ಬೆಡ್ಶೀಟ್ ಹಾಕ್ತಾ ಇದ್ದೀನಿ. ನೋಡಿ ಸರ್, ಈ ಸೈಜಿಂದು ನೀವು ನೋಡ್ಬೋದು, ಇದು ದೊಡ್ಡ ಸೈಜು. ಇದು ಬೆಡ್ಶೀಟ್ ಕಮ್ ಬೆಡ್ ಕವರು ಅಂತ ಆಗತ್ತೆ. ಇದು ದೊಡ್ಡದು, ದೊಡ್ಡದಿದೆ ಸರ್ ಇದು. ಸೊ ಇದನ್ನೆಲ್ಲ ನೀವು ಆರಾಮಾಗಿ 3 ಬೆಡ್ಶೀಟ್ ತೊಳಿಬಹುದು ಸರ್. 3 ಬೆಡ್ಶೀಟ್ ಆಗ್ಬೋದು ಸರ್. ಸೊ ಇದೊಂದು ಹಾಕಿದ್ದೀನಿ ನಾನು. ಸೊ ಇದೊಂದು ನಿಮಗೆ ಹಾಕ್ತಾ ಇದ್ದೀನಿ. ಇದು ಸಹ ದೊಡ್ಡದೇ, ಇದು ಸಹ ದೊಡ್ಡದೇನೆ. ಸೊ ಕಿಂಗ್ ಸೈಜ್ ಇದೂನು. ಇದು ಒಂದು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಕಿ. ಸರಿ ಸರ್, ಇದರಲ್ಲಿ ಫಸ್ಟ್ ಸೋಪ್ ಪುಡಿ ಹಾಕೊಳ್ಳೋಣ. ನಿಮಗೆ ಸೋಪ್ ಪುಡಿ ಏನ್ ಸರ್, ನೀವು ಯಾವ್ದು ಬೇಕಾದ್ರೂ ಹಾಕ್ಬೋದು. ಜಾಸ್ತಿನೇನು ಹಾಕೋದ್ ಬೇಕಾಗಿಲ್ಲ. ತುಂಬಾ ಕೊಳೆ ಇದ್ರೆ ಒಂದ್ ಸ್ವಲ್ಪ ಹಾಕಿ, ಒಂದ್ 2 ಮುಷ್ಟಿಯಷ್ಟು ಹಾಕಿ. ಇಲ್ಲ ಅಂದ್ರೆ ನೀವೇನು ನಾರ್ಮಲಿ ನೀವು ಸ್ವಲ್ಪ ಹಾಕಿದ್ರು ಸಾಕು. ಹೌದೌದು. ಟೈಮರ್ ನೋಡಿ, ಸ್ಟಾರ್ಟ್ ಇಂದ 5 ನಿಮಿಷ 10 ನಿಮಿಷ 15 ನಿಮಿಷ ಇದೆ. ನೀವು ಬಟ್ಟೆ ತೊಳಿತಾ ಇದ್ದೀರ ಅಂದ್ರೆ 15 ನಿಮಿಷಕ್ಕೆ ಟೈಮರ್ ಸೆಟ್ ಮಾಡಿ ನೋಡಿ. 5 10 15 ಇದು 15 ನಿಮಿಷಕ್ಕೆ ಬಂತು. ಈಗ ಮೆಷಿನ್ ಸ್ಟಾರ್ಟ್ ಆಗಿದೆ ನೋಡಿ ಸರ್. ನೀವು ವಾಪಸ್ ತಿರ್ಸಕ್ ಹೋಗ್ಬಾರ್ದು ಸರ್. ಮೇಂಟೆನೆನ್ಸ್ ಅಂದ್ರೆ ಇದೊಂದು ಬರುತ್ತೆ ಮೇಂಟೆನೆನ್ಸ್ ಅಲ್ಲಿ. ರಿವರ್ಸ್ ತಿರ್ಸ್ಬಾರ್ದು. ಅದೇನಾದ್ರು ಎಲ್ಲ ತೊಳೆದಾಗಿದ್ಮೇಲೆ ವಾಪಸ್ ಸ್ಟಾರ್ಟಿಗೆ ಬರುತ್ತೆ. ಅದು ಮತ್ತೆ ರಿವರ್ಸ್ ಬಂದು ಅದೇ ನಿಂತ್ಕೊಳ್ಳುತ್ತೆ. ಕರೆಂಟ್ ಹೋದ್ರು ಸಹ ಅದು ಮುಟ್ಟಕ್ಕೆ ಹೋಗ್ಬೇಡಿ, ಅದೇ ಬರುತ್ತೆ. ಹೌದು ಸರ್. ಈಗ ನೋಡಿ ಸರ್, ನೀವು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಈಗ ನಾನು ಸೋಪ್ ಪುಡಿ ಹಾಕಿದ್ದೆ, ಅದು ಮಿಕ್ಸಪ್ ಆಗ್ತಾ ಇದೆ. ಈಗ ಬಟ್ಟೆ ಹಾಕಕ್ಕೆ ಶುರು ಮಾಡ್ತೀನಿ ಸರ್. ಈಗ ಬಟ್ಟೆ 6 kg ಏನೇನು ಹಾಕ್ತಾ ಇದ್ದೀರಾ? ಒಂದು ಲೋವರ್ಸ್, ಇದು ಒಂದು ಲೋವರ್, ಒಂದು ಜೀನ್ಸ್ ಇದೆ ಸರ್ ನೋಡಿ. ಆಯ್ತಾ? ಒಂದು ಜೀನ್ಸ್ ನಾನು ಹಾಕ್ತೇನೆ. ಜೀನ್ಸ್ ಹಾಕಿದ್ರೆ ಬೆಟರ್ ನೀವು ಉಲ್ಟಾ ಮಾಡಿ ಹಾಕಿ ಸರ್. ಹೌದು, ಉಲ್ಟಾ ಮಾಡಿ ಹಾಕಿ. ಅದು ನಿಮಗೆ ಕ್ಲೀನಿಂಗ್ ಚೆನ್ನಾಗುತ್ತೆ. ಹೌದು, ಜೀನ್ಸ್ ಯಾವುದೇ ಬಟ್ಟೆ ಇರಲಿ ಉಲ್ಟಾ ಮಾಡಿ ಹಾಕಿ ಬೆಸ್ಟ್ ಸರ್. ಒಳ್ಳೆ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಕೊಳೆ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಪ್ಲಸ್ ಒಂದು ಶರ್ಟ್ ನೋಡಿ, 2 ಶರ್ಟ್ ಹಾಕ್ತಾ ಇದ್ದೀನಿ. ಇದೊಂದು, ಹೌದು, ಇದೊಂದು 2 ಶರ್ಟ್. ಆಮೇಲೆ 2 ಟೀ ಶರ್ಟ್ ಇದೆ ಸರ್. ಇದು 2 ಟೀ ಶರ್ಟ್ ಇದೆ.
ನಾರ್ಮಲಿ ನಾವೇನು ಯೂಸ್ ಮಾಡ್ತೀವಿ ಹಾ ಹಾ ಮನೇಲಿ ಇದ್ರೆ ಟಿ ಶರ್ಟ್ ಯೂಸ್ ಮಾಡ್ತೀವಿ, ಹೊರಗಡೆ ಹೋದ್ರೆ ಶರ್ಟ್ ಪ್ಯಾಂಟ್ ಯೂಸ್ ಹೌದು ಮಾಡ್ತೀವಿ. ಕರೆಕ್ಟ್. ಸೊ ಅದೇ ಒಂದು ಕಾಂಬಿನೇಷನ್ ಅಲ್ಲಿ ಇದೊಂದು ಪ್ಯಾಂಟ್ ಇದೆ ಸರ್ ಇದು. ಓಕೆ. ಆಮೇಲೆ ನೀವು ಇನ್ನೊಂದು ಹೇಳ್ಬೋದು, ಕಾಲರ್ ಉಜ್ಜೋದಾಗ್ಲಿ, ಹಾ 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 ಕಫ್ಲಿಂಗ್ ಉಜ್ಜೋದಾಗ್ಲಿ ಅದೆಲ್ಲ ಏನು ಬೇಕಾಗಿಲ್ಲ ಸರ್, ಏನು ಬೇಕಾಗಿಲ್ಲ. ಜಾಸ್ತಿ ಏನೋ ಮೆಕ್ಯಾನಿಕ್ ಇದ್ದಾರೆ ಅಥವಾ ಏನೋ ಈ ತರ ತುಂಬಾ ಹಾರ್ಡ್ ವರ್ಕ್ ಮಾಡೋರು ಇದ್ದಾರೆ, ಅವ್ರದ್ದು ಬಟ್ಟೆ ತುಂಬಾ ಕೊಳೆ ಆಗಿರುತ್ತೆ. ಇದರಲ್ಲಿ ಒಂದು 5 ನಿಮಿಷ ನೆನೆಯಕ್ಕೆ ಬಿಡಿ ಅಷ್ಟೇ. ನೆನೆಯಕ್ಕೆ ಬಿಡಬೇಕು, ಸೋಕ್ ನಿಮಿಷ ಅಷ್ಟೇ, 10 ನಿಮಿಷ ನೆನೆಯಕ್ಕೆ ಬಿಡಿ. ಓಕೆ ಸರ್, ಓಕೆ ಓಕೆ. ನೋಡ್ಬೋದು ಸರ್ ನೀವು. ಲೆವೆಲ್ ಎಷ್ಟು ಇಟ್ಕೊಬೇಕಾಗುತ್ತೆ ಸರ್? ಈಗ ವಾಟರ್ ಲೆವೆಲ್ ಏನಂತ ಹೇಳಿದ್ರೆ, ನೀವು 6 ಜೊತೆ ಬಟ್ಟೆ 9 ಕೆಜಿಯಲ್ಲಿ ತೊಳಿತಾ ಇದೀರಂದ್ರೆ ಇದರಲ್ಲಿ ಒಂದು ವಾಟರ್ ಲೆವೆಲ್ ಮಾರ್ಕ್ ಅಂತ ಇದೆ ಸರ್. ಹೌದು ಕಾಣಿಸ್ತಾ ಇದೆ. ಆ ಲೆವೆಲ್ ತನಕ ಮಾರ್ಕ್ ಹಾಕಿ, ನೀರ್ ಹಾಕಿ. ಓಕೆ. ಆ ಲೆವೆಲ್ ಕಿಂತ ಸ್ವಲ್ಪ ಕಮ್ಮಿನೇ ಇರಲಿ, ಕಡಿಮೆನೇ ಇರಲಿ, ನೀರ್ ಹಾಕಿ 6 ಜೊತೆ ಸಫಿಶಿಯಂಟ್ ಬಟ್ಟೆ ಹಾಕಿ ಸರ್. ಓಕೆ ಓಕೆ. ಈಗೇನೋ 5 ಜೊತೆ ಹಾಕಿದ್ರು ನಡೆಯುತ್ತೆ, ಅದೇ 2 ಜೊತೆಗೆ ಅಲ್ಲಿ ತನಕ ನೀರ್ ಹಾಕದ ಅವಶ್ಯಕತೆ ಇಲ್ಲ, ಅರ್ಧ ನೀರ್ ಹಾಕಿ ಸಾಕು. ನೀವು ಬಟ್ಟೆ ಕಮ್ಮಿ ಇದ್ರೆ ಕಮ್ಮಿ ನೀರ್ ಹಾಕಿ. ಓಕೆ ಓಕೆ. ಬಟ್ಟೆ ನಿಮ್ದು ಜಾಸ್ತಿ ಇದೆ, 6 ಜೊತೆ ಪೂರ್ತಿ ಇದೆ ಅಂದ್ರೆ ನೀವು ನೀರ್ ಜಾಸ್ತಿ ಹಾಕಿ. ಸರಿ ಸರ್. ಈಗ ಏನಂತ ಹೇಳಿದ್ರೆ, ನೀವೀಗ ಇದು ತೊಳಿತೀರಾ, ಬೆಡ್ಶೀಟ್ ತೊಳ್ದಾಯ್ತು, ಬೆಡ್ಶೀಟ್ ನಾವು ತೆಗಿತೀವಿ ಹೊರಗಡೆ. ಹೌದು. ತೆಗ್ದಿದ್ಮೇಲೆ ಅದೇ ನೀರಲ್ಲಿ ಶೂಸ್ ಏನಾದ್ರು ಮ್ಯಾಟ್ ಏನಾದ್ರು ಇದ್ರೆ ಅದೇ ನೀರಲ್ಲಿ ಹಾಕಿ ಸರ್. ಅದೇ ನೀರಲ್ಲಿ ಹಾಕಿ. ಅದೇ ನೀರಲ್ಲಿ ಹಾಕಿ, ಸೋಪ್ ಇರುತ್ತೆ, ನೀರು ವೇಸ್ಟ್ ಆಗಲ್ಲ. ಅದೇ ನೀರಲ್ಲಿ ನೀವು ಶೂಸ್ ಮ್ಯಾಟ್ ಹಾಕಿ ತೊಳಿಬಹುದು. ಓಕೆ ಓಕೆ ಓಕೆ. ಆಮೇಲೆ ಕಡೆಗೆ ಅದು ನೀರು ಬಿಟ್ಟು ಹೊಸ ನೀರು ಹಾಕಿ ಮತ್ತೆ ಅದನ್ನ ಜಾಲ್ಸಕ್ಕೆ ಮತ್ತೆ ಹಾಕಿ ಹೊಸ ನೀರಲ್ಲಿ 10 ನಿಮಿಷ ಜಾಲ್ಸಿದ್ರೆ ಸಾಕು ಸಾಕಂತ ಹೇಳ್ತೀರಾ. 10 ನಿಮಿಷದಲ್ಲಿ ಎಲ್ಲ ನೊರೆ ಹೊರಗೆ ಹೋಗ್ಬಿಡುತ್ತೆ, ಪಕ್ಕಾ ಕ್ಲೀನ್ ಆಗತ್ತೆ. ಹಿಂಡಿ ಒಣಗಾಕದಷ್ಟೇ. ಸೂಪರ್ ಅಲ್ವಾ ಸರ್? ಹಿಂಡಿ ಒಣಗಾಕದ. ಓಕೆ. ಇವಾಗ ಇದಾಗ್ಲಿ, ಇದಾದ್ಮೇಲೆ ತೋರಿಸ್ಬಿಡೋಣ ಸರ್. ಇದಾಯ್ತಲ್ಲ ಸರ್? ಇದು ಈಗ ನಾವು ಬೆಡ್ಶೀಟ್ ತೆಗ್ಬಿಟ್ಟಿವಿ ಸರ್. ಓಕೆ. ಇದ್ರೊಳಗೆ ನೋಡಿ, ಈಗ ಕೊಳೆ ನೀರು ಸರ್ ಇದು. ಓಕೆ ಓಕೆ. ಹಾ ಹಾ. ಈ ನೀರಲ್ಲೇ ಇದ್ರಲ್ಲೇ ಸೋಪ್ ಎಲ್ಲ ಇರುತ್ತೆ ಸರ್. ಹೌದು. ಸೊ ನಾವೇನ್ ಮಾಡಿ ಬೆಡ್ಶೀಟ್ ತೆಗ್ಬಿಟ್ಟಿದೀವಿ. ಓಕೆ. ಈಗ ಇದ್ರಲ್ಲಿ ನೀರು ವೇಸ್ಟ್ ಮಾಡೋದು ಬೇಡ. ಇದೇ ನೀರಲ್ಲಿ ಶೂಸ್ ಮ್ಯಾಟ್ ಹಾಕಿ ತೊಳ್ಕೊಬಹುದು. ಶೂಸ್ ಮ್ಯಾಟ್ ಎರಡು ಹಾಕ್ಬೋದಾ? ಎರಡು ಹಾಕಿ ಇದ್ರಲ್ಲೇ ತೊಳ್ಕೊಬಹುದು. ಓಕೆ ಓಕೆ. ನಾನು ಬರೀ ಶೂಸ್ ಹಾಕಿ ಬೇಕಾದ್ರೆ ತೊಳ್ಕೊಳ್ಳಿ. ತೋರಿಸ್ಬಿಡಿ. ಓಕೆ. ಇದು ತೊಳ್ದಾಗಿದ್ಮೇಲೆ ಈ ನೀರು ಬಿಡ್ತೀವಲ್ಲ, ಆಮೇಲೆ ನೀವು ಜಾಲ್ಸಿ. ಜಾಲ್ಸೋದು. ಓಕೆ. ನೋಡಿ ಸರ್, ಶೂಸ್ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಗಲೀಜ್ ಶೂಸ್. ಶೂಸ್ ನೋಡಿ, ಇದು 2 ಜೊತೆ ಇದೆ. ಓಕೆ. 2 ಜೊತೆ ಶೂ ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಸರಿ. ಪ್ಲಸ್ 1 ಜೊತೆ ಚಪ್ಪಲಿ ಹಾಕ್ಬಿಡೋಣ. ಚಪ್ಪಲಿ ನೋಡಿ, ಇದು ಗಲೀಜಾಗಿದೆ. ಸರಿ. ಸರ್, ನೀವು ತೊಳಿಬೇಕಾ ಇದರಲ್ಲೇ ಹಾಕ್ಬಿಡಿ ಸರ್. ಮ್ಯಾಟ್ ಒಂದು ಹಾಕ್ಬಿಡಿ ಸರ್. ಹಾಗೆ ಮ್ಯಾಟ್ ಹಾಕ್ಬಿಡೋಣ ಸರ್. ಓಕೆ. ನೋಡಿ ಸರ್, 2 ಮ್ಯಾಟ್ ಇದೆ, ಯೂಸ್ ಮಾಡ್ತಾ ಇರೋ ಒಂದು ಮ್ಯಾಟ್. ಓಕೆ. ಡೈರೆಕ್ಟ್ ಆಗಿ ಮ್ಯಾಟ್ ಬೇಕಾದ್ರೂ ಹಾಕಿ, ಶೂಸ್ ಸಪ್ರೇಟ್ ಆಗಿ ಹಾಕಿದ್ರು ಒಳ್ಳೇದೇ. ಓಕೆ. ಬೇಕಾದ್ರೆ ಮ್ಯಾಟ್ ಬೇಕಾದ್ರೂ ಹಾಕಿ ಸರ್. ಅದರಲ್ಲೇ ಅದೇ ಕೊಳೆ ನೀರಲ್ಲಿ ಅದೇ ಸೋಪಲ್ಲಿ ಕ್ಲೀನ್ ಆಗುತ್ತೆ ಸರ್. 250-300 ರೂಪಾಯಿ ಕೆಜಿ ಇದೆ ಸರ್ ಸೋಪ್. ಈಗ ಸೋಪ್. ಹೌದು ಸರ್. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋಣ ಅಲ್ವಾ? ಒಂದು ವಾಶ್ಗೆ ಯಾಕೆ ವೇಸ್ಟ್ ಹೌದು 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 ಸರ್. ಓಕೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದು ಮುಗಿಲಿ ಸರ್, ನಿಮ್ಮ ವಾಷಿಂಗ್ ಆಗಿದ್ಮೇಲೆ ತೋರಿಸಿ. ಕಂಪ್ಲೀಟ್ ವಾಷಿಂಗ್ ಆದ್ಮೇಲೆ ಸರ್, ಹಂಗೆ ನಮ್ಗೆ ಬೆಡ್ಶೀಟ್ ತೆಗೆದಿಲ್ಲ, ಅದು ಸ್ವಲ್ಪ ರಿನ್ಸ್ ಮಾಡೋದು ತೋರಿಸ್ಬಿಡ್ತೀರಾ? ಹಾಗಾದ್ರೆ ರಿನ್ಸ್ ಇದಾಗಿದ ತಕ್ಷಣ ತೋರಿಸ್ತೀನಿ. ರಿನ್ಸ್ ಮಾಡೋದು ತೋರಿಸ್ಬಿಡೋಣ ಸರ್. ಓಕೆ. ಸೊ ಇವಾಗ ಏನು ತೋರಿಸ್ತಾ ಇದೀನಿ ಸರ್? ಈಗ ನೋಡಿ, ಬೆಡ್ಶೀಟ್ ನ ವಾಶ್ ಮಾಡಿ ಆಯ್ತು. ಓಕೆ. ಸೊ ಈಗ ಏನಂದ್ರೆ ಇದ್ರಲ್ಲಿ ನೊರೆ ಇದ್ರೆ ಅದು ಜಾಲ್ಸ್ಲಿಲ್ಲ ಅಂದ್ರೆ ನೊರೆ ಹೊರಗಡೆ ಹೋಗಲ್ಲ. ಕರೆಕ್ಟ್ ಕರೆಕ್ಟ್. ಹೌದು. ಸೊ ಈಗ ನಾನು ಒಳ್ಳೆ ವಾಟರ್ ಹಾಕಿದ್ದೀನಿ, ಮತ್ತೆ ಕ್ಲೀನ್ ವಾಟರ್ ಹಾಕಿದ್ದೀನಿ ಸರ್. ಹೌದು. ಸೊ ಆಯ್ತಾ, ನಿಮಗೆ ಇದು ಕ್ಲೀನ್ ವಾಟರ್ ಅಲ್ಲಿ ಜಾಲ್ಸಕ್ಕೆ ಬೆಡ್ಶೀಟ್ ನ ಹಾಕಿ. ಓಕೆ. ಜಸ್ಟ್ ನೋಡಿ, ಇದು ಕ್ಲೀನ್ ಅಂತೂ ಆಗ್ಬಿಟ್ಟಿದೆ ಪೂರ್ತಿ ಪಕ್ಕ. ಹೌದು. ಈಗ ಇದ್ರ ಒಳಗೆ ಹಾಕಿ ನಾನು ಜಸ್ಟ್ ನೋಡಿ, ನೋಡಿ ಇದ್ರೊಳಗೆ ಹಾಕಿ. ಓಕೆ. ಸರ್ ಜಸ್ಟ್ ನೀವೇನಂತ ಹೇಳಿದ್ರೆ 10 ಮಿನಿಟ್ಸ್ ಸರ್. 10 ನಿಮಿಷ ಮಾತ್ರ? 10 ನಿಮಿಷ ಮಾತ್ರ. ಓಕೆ. ಸೊ ನೋಡಿ, ಇದು ನಿಮಗೆ ಸ್ಟಾರ್ಟಲ್ಲಿದೆ. ಓಕೆ. 5 ನಿಮಿಷ 10 ನಿಮಿಷ ನೋಡಿ, 5 ಮತ್ತೆ 10 ನಿಮಿಷ. 10 ನಿಮಿಷಕ್ಕೆ ಸೆಟ್ ಮಾಡಿ ಜಸ್ಟ್ ನೀವು ಪ್ಲಗ್ ಆನ್ ಮಾಡಿ. ಸೊ ಜಸ್ಟ್ ರಿನ್ಸ್ ಮಾಡೋಕ್ಕೋಸ್ಕರ ಅಷ್ಟೇ ಸರ್. ನೀರು ಫುಲ್ ಹಾಕಿದ್ದೀನಿ. ಓಕೆ. ನೀವು ಮತ್ತೆ ಬೆಡ್ಶೀಟ್ ನೊರೆ ಗಿರೆ ಎಲ್ಲ ಹೊರಗೆ ಹೋಗೋಕ್ಕೆ 10 ನಿಮಿಷ ಸೆಟ್ ಮಾಡಿ ಸರ್. ಎಲ್ಲ ಕ್ಲೀನ್ ಆಗ್ಬಿಡುತ್ತೆ. ನೀವು ಜಸ್ಟ್ ಔಟ್ಪುಟ್ ನೋಡಿ ಅಂತೆ ನೋಡೋಣ ಸರ್. ಇವಾಗ 10 ನಿಮಿಷ ಬಿಟ್ಬಿಟ್ಟು ಹೌದು ನಮ್ಮ ವೀಕ್ಷಕರು ತೋರಿಸ್ಬಿಡೋಣ ಸರ್. ಇದು ಡ್ರೈನ್ ಹೆಂಗ್ ಮಾಡೋದು ಅದನ್ನು ತೋರಿಸ್ಬಿಡೋಣ. ತೋರಿಸ್ಬಿಡ್ತೀನಿ ಸರ್. ಈಗ ಶೂಸ್ ನಾವು ವಾಶ್ ಮಾಡಕ್ ಹಾಕಿದ್ವಿ. ಹೌದು. ಸೊ ಇದ್ರೊಳಗೆ ಶೂಸ್ ಇದೆ, ನಾನು ನಿಮಗೆ ಔಟ್ಪುಟ್ ತೋರಿಸ್ತಾ ಇದ್ದೀನಿ ನೋಡಿ ಸರ್. ಯಾವ ತರ ಇದೆ. ಚೆನ್ನಾಗಿದೆ ಅಲ್ಲ ಸರ್? ಇದು ನಾವು ಕೈಯಲ್ಲಿ ಉಜ್ಜಿದ್ರು ಇಷ್ಟೊಂದು ಚೆನ್ನಾಗಿ. ಹೌದು ಸರ್, ಪಕ್ಕ ಕ್ಲೀನ್ ಆಗಿದೆ ಇದು. ಓಕೆ ಓಕೆ. ನೋಡಿ, ಈಗ ಇದು ನೀವೇನಂದ್ರೆ ಕೊಳೆ ನೀರೆಲ್ಲ ಸ್ವಲ್ಪ ಹೊರಗಡೆ ತೆಗ್ದು. ಈಗ ಚಪ್ಪಲಿನೂ ಸಹ ನೋಡಿ ಸರ್, ಇದು ಎಷ್ಟು ಕ್ಲೀನ್ ಆಗಿದೆ. ಕ್ಲಿಯರ್ ಆಗಿದೆ ಸರ್, ಪಕ್ಕ. ಓಕೆ. ನೋಡಿ, ಎಲ್ಲೋ ಶೂಸ್ ಎಷ್ಟು ಗಲೀಜಿತ್ತು ಅವಾಗಲೇ ನೋಡಿ. ಹೌದು ಸರ್, ತುಂಬಾ ಗಲೀಜಿತ್ತು ಇದು. ನೋಡಿ, ಹೇ ಸೂಪರ್ ಆಗಿ ಕ್ಲೀನ್ ಆಗಿಬಿಟ್ಟಿದೆ. ಹೌದು, ಸೂಪರ್ ಸರ್. ಇದು ಸೊ ನೋಡಿ ಸರ್, ಕ್ಲೀನ್ ಆಗಿದೆ, ನಿಜವಾಗ್ಲೂ ಕ್ಲೀನ್ ಆಗಿದೆ. ಇದನ್ನ ಏನು ಅಂದ್ರೆ, ನೀವು ಇದನ್ನ ಬೇಕಾದ್ರೆ ಜಾಲ್ಸಕ್ಕೆ ಬರೇ ಒಳ್ಳೆ ನೀರಲ್ಲಿ ಇದನ್ನು ಮುಳುಗಿಸಿ ತೆಗೆದ್ಬಿಟ್ರೆ ಸಾಕಲ್ವಾ ಸರ್? ಎಕ್ಸ್ಟ್ರಾ ಏನು ಆಗ್ಬೇಕಾಗಿಲ್ಲ. ಓಕೆ ಓಕೆ. ಈಗ ಮ್ಯಾಟ್ ನೋಡಿ ಸರ್. ಎಸ್.
ಮ್ಯಾಟ್ ತುಂಬಾ ಇಂಪಾರ್ಟೆಂಟ್ ಸರ್, ತೊಳೆಯೋದೇ ಕಷ್ಟ. ಹೌದು, ಎಕ್ಸ್ಟ್ರಾ ನೀವು ಏನು ಅಲ್ಲ ಸರ್, ನೀವು ಬರೇ ಬೆಡ್ಶೀಟ್ ಏನೋ ತೊಳಿಬೇಕಾರೆ ಮ್ಯಾಟ್ ಶೂಸ್ ಎಲ್ಲ ಆಗ್ಬಿಡಿ ಸರ್, ಅದೇ ನೀರಲ್ಲೇ ಅದರಲ್ಲೇ ಆಗ್ಬಿಡಿ ಸರ್, ಸಾಕು. ಓಕೆ, ಎಲ್ಲ ಕ್ಲಿಯರ್ ಅಲ್ವಾ? ಎಲ್ಲ ಕ್ಲಿಯರ್. ಇದು ಡ್ರೈನ್ ಮಾಡ್ಬಿಡ್ತೀರಾ ಇವಾಗ? ಡ್ರೈನ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಓಕೆ, ಈಗ ಇದು ನೀವೇನಂದ್ರೆ ಡ್ರೈನು ನಮ್ಮಲ್ಲಿ ಏನು ಮೇಂಟೆನೆನ್ಸ್ ಇಲ್ಲ, ನೀವು ಹಳೆ ವಿಡಿಯೋಲ್ಲೂ ನೋಡಿದ್ದೀರಾ. ಹೌದು, ಸಾಕಷ್ಟು ನಾವು ಹೇಳೋದು ಬೇಕಾಗಿಲ್ಲ. ಆದರೂ ನೀವು ಜಸ್ಟ್ ಇದು ಒಂದು ಡ್ರೈನ್ ಪೈಪ್ ಇದೆ ಸರ್, ಹೌದು, ಇದನ್ನ ಓಪನ್ ಮಾಡಿ ಈ ತರ ಕೆಳಗಡೆ ಬಿಟ್ಬಿಟ್ರೆ ಆಯ್ತು ಸರ್, ಅಷ್ಟೇ. ಸಾಕಲ್ವಾ ಅದು? ಹೌದು, ಅಷ್ಟೇ. ನೋಡಿ ಹೋಗ್ತಾ ಇರುತ್ತೆ ಅಷ್ಟೇ, ಹೋಗ್ತಾನೇ ಇರುತ್ತೆ. ಎಷ್ಟೊಂದು ಕೊಳೆ ಇದೆ ನೋಡಿ ಸರ್ ಅದು. ಹೌದು ಸರ್, ನೋಡಿ ಅದು ಶೂಸ್ ಮ್ಯಾಟ್ ಎಲ್ಲ ತೊಳೆದಿರೋದು ಕೊಳೆ ಸಿಕ್ಕಾಬಡೆ ಇದೆ ಸರ್, ಸಿಕ್ಕಾಬಡೆ ಕೊಳೆ ಇರುತ್ತೆ ಸರ್. ಬಿಟ್ಬಿಡಿ ಸರ್ ಅದನ್ನ. ಓಕೆ, ಇದು ಹೊರಟೋಗ್ಬಿಡುತ್ತೆ ಅಲ್ವಾ? ಹೌದು, ಹೊರಟೋಗ್ಬಿಡುತ್ತೆ ಸರ್. ಓಕೆ, ಸೂಪರ್. ಇವಾಗ ಜಾಲ್ಸಕ್ಕೆ ಇಟ್ಟಿದ್ದೀವಲ್ಲ ಅದನ್ನ ನೋಡ್ಬಿಡೋಣ ಸರ್ ಇವಾಗ. ನೋಡಿ ಸರ್, ಜಾಲ್ಸಕ್ಕೆ ಅಲ್ಲೇ ಇದೆ. ಓಕೆ, ಇದು ಮುಗಿತಾ ಬಂತು ಸರ್. ಓಕೆ, ಎಷ್ಟು ಕ್ಲೀನ್ ಆಗಿದೆ. ಹೌದಲ್ಲ ಸರ್? ಎಲ್ಲ ನೊರೆ ಹೋಗ್ಬಿಡ್ತು ಸರ್ ಹೊರಗಡೆ. ಈಗ ಜಸ್ಟ್ ಇದನ್ನ ಓಪನ್ ತೆಗಿಯೋದು ಹೊರಗಡೆ ಅಷ್ಟೇ. ಓಕೆ, ನೋಡಿ ನೋಡಿ ಸರ್, ಎಷ್ಟು ಕ್ಲೀನ್ ಆಗಿದೆ. ನೊರೆ ಏನು ಇಲ್ಲ ಸರ್ ಇದರಲ್ಲಿ. ನೋಡಿ, ಈಗ ಯಾವುದೇ ಥರದ ನೊರೆ ಇಲ್ಲ. ಈಗ ಕ್ಲೀನಾಗಿ ಜಾಲ್ಸ್ ಬಿಟ್ಟಿದೆ ಸರ್ ಇದು. ಓಕೆ, ಪಕ್ಕ ಜಾಲ್ಸ್ ಆಗಿದೆ. ಜಸ್ಟ್ ಇದು ಒಣಗಾಕೋದಷ್ಟೇ. ಡೈರೆಕ್ಟ್ ಒಣಸ್ಬಿಡೋದಲ್ವಾ? ಡೈರೆಕ್ಟ್ ಆಗಿ ಒಣಸಿರೋದಷ್ಟೇ. ಟೆರೆಸ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ಆಯ್ತು, ಅಲ್ಲಿಂದಲ್ಲೇ ಫಿನಿಶ್. ನೀವು ಡ್ರೈನ್ ಮಾಡಬೇಕಾ? ಇದನ್ನು ಡ್ರೈನ್ ಬಿಟ್ಬಿಡಿ ಸರ್ ಕೆಳಗಡೆ. ಜಸ್ಟ್ ನೀರು ನೀವು ಇದು ನೋಡಿ ಸರ್, ಡ್ರೈನ್ ಇದು ಪೈಪ್ ಇರುತ್ತೆ, ತೆಗೆಯೋದು ಬಿಟ್ಬಿಡೋದು. ಈ ಥರ ಕೆಳಗಡೆ ಬಿಟ್ಟರೆ ಆಯ್ತು ಅಷ್ಟೇ. ಓಕೆ, ನೋಡ್ಬೋದು ಸರ್, ಈ ಥರ ಹೋಗ್ತಾ ಇದೆ. ಹೌದು ಸರ್. ಶೂಗಳು ವೀಕ್ಷಕರೇ, ಶೂ ಕೂಡ ತೋರಿಸ್ಬಿಡ್ತೀನಿ. ನೀಟಾಗಿ ಕ್ಲೀನ್ ಆಗಿದೆ ನೋಡಿ ಸರ್, ಇದು ಕ್ಲೀನಾಗಿ ಚೆನ್ನಾಗಿ ಕ್ಲೀನ್ ಆಗಿದೆ. ತುಂಬಾ ಗಲೀಜಿತ್ತು ಅದು ಶೂಸ್. ಸೂಪರ್ ಸರ್ ಇದು. ಓಕೆ, ಈಗ ಬಟ್ಟೆ ತೆಗೆದ್ಬಿಡೋಣ ಸರ್ ಫೈನಲ್ ಆಗಿ. ಬಟ್ಟೆನೂ ತೆಗೆದ್ಬಿಡೋಣ ಸರ್. ಸರ್ ಫೈನಲ್ ಆಗಿ ಬಟ್ಟೆ ತೋರಿಸ್ಬಿಡೋಣ ಸರ್ ವೀಕ್ಷಕರಿಗೆ. ಓಕೆ, ಈಗ ನೋಡಿ ಇದು ಕ್ಲೀನ್ ಆಗ್ಬಿಟ್ಟಿದೆ, ಅದೇ ಜಾಲ್ಸ್ ಇಲ್ಲ. ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ ಸರ್ ಯಾವ ರೀತಿ. ಜಾಲ್ಸ್ ಸೇಮ್ ಅದೇ ಥರನೇ ಜಾಲ್ಸ್ಗೆ ಬಿಡ್ಬೋದಲ್ವಾ? ಸೇಮ್ ಅದೇ ಥರ ಸರ್, ನೋಡಿ. ಓಕೆ ಓಕೆ, ಸೇಮ್ ಅದೇ ಥರ ಜಾಲ್ಸ್ ಅದು. ನೋಡಿ ಜೀನ್ಸ್ ಪ್ಯಾಂಟ್ ತೋರಿಸ್ಬಿಡೋಣ ವೀಕ್ಷಕರಿಗೆ. ಬಟ್ ಉಲ್ಟಾ ಮಾಡಿ ಹಾಕಿದ್ರೆ ಒಳ್ಳೆ ಇದು ಸಿಗುತ್ತೆ, ತುಂಬಾ ಕ್ಲೀನ್ ಆಗುತ್ತೆ ಸರ್. ಹೌದು, ಉಲ್ಟಾ ಮಾಡಾಕಿ ಯಾವುದೇ ಬಟ್ಟೆ ಆಗಲಿ ಉಲ್ಟಾ ಮಾಡಾಕಿದ್ರೆ ಒಳ್ಳೇದು, ಸ್ಪೆಷಲಿ ಜೀನ್ಸ್ ಪ್ಯಾಂಟ್ಸ್. ಸರಿ ಸರ್, ಓಕೆ. ನೋಡಿ ಸರ್, ಇದು ಶರ್ಟ್. ಜಾಲ್ಸೋ ಪ್ರೊಸೀಜರ್ ಸೇಮ್ ಸರ್. ಓಕೆ, ಏನಿಲ್ಲ, ಮತ್ತೆ ನೀರು ಹಾಕಿ ಈ ಬಟ್ಟೆ ಹಾಕಿ 10 ನಿಮಿಷ ಸೆಟ್ ಮಾಡಿ ಸರ್. ಓಕೆ, ಪಕ್ಕ ನೊರೆಗಿರೆ ಎಲ್ಲ ಹೋಗಿ ಪಕ್ಕ ಆಗತ್ತೆ, ಬರೀ ಒಣಗಾಕೋದಷ್ಟೇ ಉಳಿಯುತ್ತೆ ಸರ್. ಈಗ ಇದು ಮುಗೀತು, ಇದು ಜಸ್ಟ್ ಡ್ರೈನಿಗೆ. ಹೌದು, ಎಷ್ಟು ಗಲೀಜು ಬರ್ತಾ ಇದೆ ನೋಡಿ ವೀಕ್ಷಕರೇ. ನೀಟಾಗೆಲ್ಲ ಕೊಳೆ ಹೋಗ್ಬಿಡುತ್ತಲ್ಲ ಸರ್ ಇದು. ಪಕ್ಕ. ಸೊ ವೀಕ್ಷಕರೇ, ನೋಡಿದ್ರಲ್ಲ ಡೆಮೋನ. ವಾಷಿಂಗ್ ಮಿಷಿನ್ ಇರ್ಬೋದು, ಶೂ ರ್ಯಾಕು ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಸರ್. ನಿಜವಾಗ್ಲೂ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ನ ಇಟ್ಟಿದ್ದೀರಾ. ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದಕ್ಕೂ ತುಂಬಾ ಒಳ್ಳೇದಂತ ಹೇಳ್ಬೋದು. ಕ್ವಾಲಿಟಿ ಚೆನ್ನಾಗಿದೆ, ನೀವು ಬಂದು ನೋಡ್ಬೋದು, ನಿಮ್ಮ ಮನೆಗಳಿಗೆ ಇದನ್ನ ಯೂಸ್ ಮಾಡಬಹುದು ಸರ್. ಇನ್ನೊಂದು ವಿಚಾರ, ಪ್ರೈಸಸ್ ನೀವು ಎಲ್ಲ ಹೇಳ್ಕೊಂಡ್ ಬಂದ್ರಿ, ಜೊತೆಲಿ ಒಂದು ಒಳ್ಳೆ ಆಫರ್ ಕೂಡ ಕೊಟ್ರಿ. ಆಲ್ ಓವರ್ ಕರ್ನಾಟಕ ಫ್ರೀ ಡೆಲಿವರಿ. ಸೂಪರ್ ಅಂತ ಹೇಳ್ಬೋದು ಸರ್. ಹಾಗಾದ್ರೆ ಪ್ರೈಸಿಂಗ್ ಗಳ ಬಗ್ಗೆ ತಿಳಿಸ್ಕೊಡಿ ಸರ್. ಸರ್, ಈಗ ಪ್ರೈಸಿಂಗ್ ಬಗ್ಗೆ, ಪ್ರೈಸಿಂಗ್ ಏನಂದ್ರೆ ನಮ್ದು ಈಗ 6.5 kg ಮತ್ತೆ 9 kg 2 ಮಾಡಲ್ ಇದೆ ಸರ್. ಹೌದು, ನಾವು ಇನ್ನು 2 ಮಾಡಲು 6.5 ಮತ್ತೆ 9. ಸರಿ, ಇದು ಎರಡರಲ್ಲೂ ಸಹ ಏನಂದ್ರೆ ನಿಮಗೆ ಡ್ರಮ್ ಸೈಜ್ ಸೇಮ್ ಇರುತ್ತೆ ಸರ್. ಓಕೆ ಓಕೆ, ಡ್ರಮ್ ಸೈಜ್ ಸೇಮ್ ಇರುತ್ತೆ ವೀಕ್ಷಕರೇ. ಆದ್ರೆ ಇದ್ರದ್ದು ಮೋಟರ್ ಕೆಪಾಸಿಟಿ ಮಾತ್ರ ಚೇಂಜ್ ಇರುತ್ತೆ. ಮೋಟರ್ ಕೆಪಾಸಿಟಿ ಬಂದು 6.5 kg 200 ವ್ಯಾಟ್ಸ್ ಇರುತ್ತೆ, ಹಾಗೂ ನಿಮಗೆ 9 kg 350 ವ್ಯಾಟ್ಸ್ ಇರುತ್ತೆ. ಮೋಟರ್ ಕೆಪಾಸಿಟಿ ಚೇಂಜ್ ಇರುತ್ತೆ, ಡ್ರಮ್ ಸೈಜ್ ಸೇಮ್ ಇರುತ್ತೆ. ನಿಮಗೆ 6.5 kg 3500 ಸರ್. 3500 ರೂಪಾಯಿ 6.5 kg. 9 kg ನಿಮಗೆ 4199, 4199 ರುಪೀಸ್ ಸರ್. ಈಗ ಏನಂದ್ರೆ ಮುಖ್ಯವಾಗಿ ಈ ಹೊಸ ವರ್ಷದ ಎಲ್ಲರಿಗೂ ಒಂದು ನಮ್ಮ ಕಡೆಯಿಂದ ಆಫರ್, ಒಂದು ಕೊಡುಗೆ ಅಂತ ಹೇಳಿದ್ರೆ, ನಾವು ಇದ್ರ ಜೊತೆಯಲ್ಲಿ ಒಂದು 499 ವರ್ತ್ ರುಪೀಸಿಂದು ಸ್ಲೈಸರ್ ಸರ್ ಇದು. ಸೊ ಲಾಸ್ಟ್ ವಿಡಿಯೋ ನಾವು ಮಾಡಿದ್ವಿ, ಅದು ಒಂದು ಸಪ್ರೇಟಾಗಿ ತೊಗೋಬೇಕಾದ್ರೆ ಅದನ್ನು ತೊಗೋಬೋದು. ಆದರೆ ಇದು ಜನವರಿ 31 ತನಕ, ಜನವರಿ 31ನೇ ತಾರೀಕು ತನಕ, ನೀವು ಫೆಬ್ರವರಿ 1ನೇ ತಾರೀಕು ತನಕ ಪರ್ಚೇಸ್ ಮಾಡಿದರೂ ಸಹ ನಿಮಗೆ 2 ವಾಷಿಂಗ್ ಮಿಷಿನಲ್ಲಿ ಯಾವುದಾದ್ರೂ ಪರ್ಚೇಸ್ ಮಾಡಿ 499 ರುಪೀಸ್ ವರ್ತ್ ನಿಮಗೆ
ಇದ್ರದ್ದು MRP 499 ಇದೆ. ಇದು ಅಬ್ಸಲ್ಯೂಟ್ಲಿ ಫ್ರೀ ಸರ್. ಅಬ್ಸಲ್ಯೂಟ್ಲಿ ಫ್ರೀ. ಎಲ್ಲಾ ಕಸ್ಟಮರ್ಗೂ ಅಬ್ಸಲ್ಯೂಟ್ಲಿ ಇದ್ರ ಒಳಗೆ ಇಟ್ಬಿಡ್ತೀವಿ ನಾವು. ಒಳಗಡೆ ಹಾಕ್ಬಿಡ್ತೀರಾ? ಒಳಗೆ ಹಾಕ್ಬಿಡ್ತೀವಿ ಸರ್. ಸೊ ವೀಕ್ಷಕರೇ, ನೀವು ಅನ್ಕೊಂತಾ ಇರ್ಬೋದು ಏನಪ್ಪಾ ಇದು ಸ್ಕ್ರಾಪರ್ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ತುಂಬಾ ಒಳ್ಳೆ ಹ್ಯಾಂಡಿ ಚೀಸ್ ವಸ್ತು ಇದು ಅಂತ ಹೇಳ್ಬೋದು. ನಮ್ಮನೆಗೂ ಕೂಡ ನಾನು ತಗೊಂಡೋಗಿದ್ದೀನಿ. ಪ್ರತಿಯೊಬ್ಬರ ಕಿಚನ್ ಅಲ್ಲೂ ಇದು ಇರಲೇಬೇಕು. ಯಾವುದೇ ರೀತಿಯ ಸ್ಲೈಸಿಂಗ್ ಮಾಡೋದಿರ್ಬೋದು, ಸ್ಕ್ರಾಪಿಂಗ್ ಮಾಡೋದಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾ ಇದ್ರಲ್ಲೂ ನೀವು ಆಲೂಗಡ್ಡೆ ಚಿಪ್ಸ್ ಮಾಡ್ಲಿಕ್ಕೆ, ಕ್ಯಾರೆಟ್ ನೀವೇನಾದ್ರು ಸಲಾಡ್ ಮಾಡಲಿಕ್ಕೆ, ಡೆಕೋರೇಷನಿಗೆ, ಹಾಗೂ ಈರುಳ್ಳಿ ರೌಂಡ್ ಸ್ಲೈಸ್ ಮಾಡಲಿಕ್ಕೆ, ಹಾಗಲಕಾಯಿ, ಹೀರೆಕಾಯಿ, ಇದೆಲ್ಲದನ್ನ ನೀವು ಸ್ಲೈಸ್ ಮಾಡಲಿಕ್ಕೆ ತುಂಬಾ ಉತ್ತಮ ಸರ್. ಒಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೊಂದು ಸೇಫ್ಟಿ ಹೋಲ್ಡರ್ ಇದೆ. ನಿಮ್ದು ಆಲೂಗಡ್ಡೆ ಅಥವಾ ಈರುಳ್ಳಿ ಯಾವುದೇ ಸಣ್ಣದಿದ್ರು ಇದಕ್ಕೆ ಅಂಟಿಸ್ಕೊಂಡು ಇದರಿಂದ ಸ್ಕ್ರಾಪ್ ಮಾಡಿ ಈ ತರ ಈಸಿ ಆಗಿದೆ. ವೀಕ್ಷಕರು, ಇದು ಹೇಳ್ತಾ ಇರ್ಬೇಕಾದ್ರೆ ನಿಮ್ಗೆ ಸ್ಕ್ರೀನ್ ಮೇಲೆ ಫುಟೇಜ್ ಕೂಡ ಬರ್ತಾ ಇರ್ಬೋದು. ನಾವು ಯಾವ ರೀತಿ ಮಾಡಿದೀವಿ, ಡೆಡಿಕೇಟೆಡ್ ವಿಡಿಯೋ ಮಾಡಿದೀವಿ. ನಾನು ನಿಮ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಅದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಆ ವಿಡಿಯೋನು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ಎಷ್ಟು ಇಂಪಾರ್ಟೆಂಟ್, ಎಷ್ಟು ಯೂಸ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. 500 ರೂಪಾಯಿ ಡೆಫಿನೆಟ್ಲಿ ವರ್ತ್ ಇದೆ. ಅದನ್ನ ಇದ್ರ ಜೊತೆ ಫ್ರೀ ಕೊಡ್ತೀವಿ. ಹೌದು ಸರ್, ಫ್ರೀ. ಬೆಸ್ಟ್ ಸರ್. 9 kg ವಾಷಿಂಗ್ ಮಿಷಿನ್, ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ಬಿಡ್ತೀನಿ. 9 kg ವಾಷಿಂಗ್ ಮಿಷಿನ್ 4199. ಓಕೆ. ವರ್ತ್ ನಿಮಗೆ ಒಂದು ಸ್ಲೈಸರ್, ಈ ಸ್ಲೈಸರ್ ಒಂದು 499 ವರ್ತ್ ರುಪೀಸ್ ಇಂದ ಅಬ್ಸಲ್ಯೂಟ್ಲಿ ಫ್ರೀ ಕೊಡ್ತಾ ಇದ್ದಾರೆ. ಇದು ನಮ್ಮ ಕಡೆಯಿಂದ ಫ್ರೀ ಅಂತ ಅಲ್ಲ, ಹೊಸ ವರ್ಷದ ಕಾಂಪ್ಲಿಮೆಂಟರಿ ಸರ್. ಹೊಸ ವರ್ಷದ ಒಂದು ಕೊಡುಗೆ. ಫ್ರೀ ಅಂತ ಅಲ್ಲ, ಹೊಸ ವರ್ಷದ ಒಂದು ಕೊಡುಗೆ ಕಸ್ಟಮರ್ಗೆ. ಬಟ್ ಈ ಆಫರ್ ಜಸ್ಟ್ ಓನ್ಲಿ ಫೆಬ್ರವರಿ 1ನೇ ತಾರೀಕು ತನಕ. ಫೆಬ್ರವರಿ 1ನೇ ತಾರೀಕು ತನಕ ಏನ್ ನಮಗೆ ಆರ್ಡರ್ ಬರುತ್ತೆ ಎಲ್ಲಾದ್ರ ಜೊತೆ ನಾವು ಇಟ್ಟು ಕಳಿಸ್ತೀವಿ. ಹಾಕ್ಬಿಟ್ಟೆ ಕಳಿಸ್ತೀವಿ. ಓಕೆ. ಸೊ ಒಳಗಡೆ ಇದನ್ನ ತಕೊಳ್ಳೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ಓಕೆನಾ ಸರ್? ಇವಾಗ ಗ್ಯಾರಂಟಿ ವಾರಂಟಿ ಏನಿರುತ್ತೆ ಸರ್ ಇದ್ರ? ಸರ್ ಗ್ಯಾರಂಟಿ ನಾವು 1 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ. ವಾರಂಟಿ ಬಂದು ವೀಕ್ಷಕರೇ 9 ವರ್ಷ ಇರುತ್ತೆ. ನೋಡಿ, ನೀವು ವಾರಂಟಿ ಬಗ್ಗೆ ನೀವು ಹೋದ್ರೆ ಗ್ಯಾರಂಟಿ ಪೀರಿಯಡಲ್ಲಿ ಅದ್ರ ಮೋಟ್ರ್ ಕೆಟ್ಟೋದ್ರು ನಾವು ಚೇಂಜ್ ಮಾಡಿ ಹೊಸ ಮೋಟ್ರ್ ಕೊಡ್ತೀವಿ. ಬೇರೆ ಪಾರ್ಟ್ಸ್ ಏನಾದ್ರು ಹೋದ್ರು ಚೇಂಜ್ ಮಾಡಿ ಬೇರೆ ಪಾರ್ಟ್ಸ್ ಕೊಡ್ತೀವಿ. ಆದರೆ ವಾರಂಟಿ ಪೀರಿಯಡಲ್ಲಿ ನಿಮಗೆ ಯಾವುದೇ ಪಾರ್ಟ್ಸ್ ಹೋದ್ರು ಅದಕ್ಕೆ ನಾವು ಚಾರ್ಜ್ ಮಾಡ್ತೀವಿ. ಅದು ಚಾರ್ಜ್ ಮಾಡ್ತೀವಿ. 9 ವರ್ಷ ನಾವು ಸರ್ವಿಸ್ ನಾವು ಸರ್ವಿಸ್ ಕೊಡ್ತೀವಿ. 10 ವರ್ಷ ನಿಮ್ ಸಪೋರ್ಟ್ ಇರುತ್ತೆ. ಹೌದು ಸರ್, ಸಪೋರ್ಟ್ ಇರುತ್ತೆ. ಓಕೆ ವೀಕ್ಷಕರೇ, ಇದರಲ್ಲೇ ನೀವು ನೋಡ್ಕೊಬಹುದು ಎಷ್ಟು ಒಳ್ಳೇದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸಾಕಷ್ಟು ನಾವು ಎಲ್ಲ ಕಸ್ಟಮರ್ಗೆ ಏನೇ ಒಂದು ಇಶ್ಯೂ ಬಂದ್ರು ಕಾಲಲ್ಲೇ ನಾವು ಅದನ್ನ ಸರಿ ಮಾಡಿದೀವಿ ಸರ್. ಇದೇನು ನೀವು ನಮ್ಮ ಹತ್ರ ತಗೊಬಂದೇ ರಿಪೇರ್ ಮಾಡಿಸ್ಬೇಕಾಗಿಲ್ಲ ಸರ್. ಅದರಲ್ಲಿ ನಿಮ್ಗೆ ಯಾವ ಪಾರ್ಟ್ಸ್ ಇರುತ್ತೆ ಅಂತ ಹೇಳಿ ಅದನ್ನ ನಾವು ಇಲ್ಲಿಂದ ಕೊರಿಯರ್ ಮಾಡಿದ್ರೆ ನೀವೇ ಚೇಂಜ್ ಬೇಕಾದ್ರೂ ಮಾಡಿಸ್ಕೊಬಹುದು. ಹೌದು ಸರ್. ಪಕ್ಕದಲ್ಲಿ ಎಲ್ಲಾದ್ರೂ ಚಿಕ್ಕ ಪುಟ್ಟ ಮಿಕ್ಸಿ ಅಂಗಡಿ ಇರುತ್ತೆ. ಸಾಕಷ್ಟು ಕಡೆ ನಾವು ಈಗ ನಮ್ದು ಸರ್ವಿಸ್ ಪಾಯಿಂಟ್ ನ ಓಪನ್ ಮಾಡಕ್ಕೆ ನಾವು ಟೈ ಅಪ್ ಮಾಡ್ತಾ ಇದೀವಿ. ಸೊ ಅದು ಇಲ್ಲ ಅಂದ್ರೂ ನೀವು ನಾರ್ಮಲ್ ಮಿಕ್ಸಿ ರಿಪೇರಿ ಮಾಡೋರಿಗೆ ಹೇಳಿದ್ರು ಅವರು ಚೇಂಜ್ ಮಾಡಿ ಕೊಟ್ಬಿಡ್ತಾರೆ. ಈಸಿಯಾಗಿ ಆಗುತ್ತೆ, ಏನ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅಲ್ವಾ? ಇದು ತುಂಬಾ ಒಳ್ಳೇದಂತ ಹೇಳ್ಕೊಬಹುದು. ಸರ್ವಿಸ್ ಸೆಂಟರ್ ಕಳಿಸು, ತಿಂಗಳಗಟ್ಲೆ ದಿನಗಟ್ಲೆ ಒದ್ದಾಡು, ಅವೆಲ್ಲ ಟೆನ್ಷನ್ ಇಲ್ಲ ಸರ್. ಈಸಿ. ಇವತ್ತು ಏನಾದ್ರು ಪ್ರಾಬ್ಲಮ್ ಆಯ್ತು, ನಾಳೆ ರೆಡಿ ಆಗ್ಬಿಡುತ್ತೆ, ಮತ್ತೆ ಕೆಲಸ ಶುರು ಅಲ್ವಾ? ನಿಜವಾಗ್ಲೂ ಸೂಪರ್ ಅಂತ ಹೇಳ್ಬೋದು. ಸೂಪರ್ ಆಯ್ತು ಇವತ್ತಿನ ವಿಡಿಯೋ. ನಿಜವಾಗ್ಲೂ ತುಂಬಾ ಒಳ್ಳೆ ಇದು ಕೊಟ್ರಿ ಸರ್. ಮುಂದಿನ ದಿನಗಳಲ್ಲಿ ಡೈನಾಮಿಕ್ ಮಾರ್ಕೆಟಿಂಗ್ ಇಂದ ನಮ್ಮ ವೀಕ್ಷಕರಿಗೆ ಇನ್ನು ಏನೇನ್ ಬರೋ ಸಾಧ್ಯತೆ? ನಮ್ದು ಈಗ ಒಂದು ಗ್ರೈಂಡರ್ ಒಂದು ನಾವು ರೆಡಿ ಮಾಡಿದೀನಿ ಸರ್. ಓಕೆ. ಸೊ ಆ ಗ್ರೈಂಡರ್ ನೆಕ್ಸ್ಟ್ ವಿಡಿಯೋ ಅಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ. ಓಕೆ. ಸೊ ಹಾಗೆ ನಾವು ಇನ್ನು ಸಾಕಷ್ಟು ಪ್ರಾಡಕ್ಟ್ಸ್ ಇದೆ. ಆದ್ರೆ ಪ್ರಾಡಕ್ಟ್ಸ್ ನಾವು ಏನು ಇಂಟೆನ್ಷನ್ ಅಂತ ಹೇಳಿದ್ರೆ ಜನರಿಗೆ ಯೂಸ್ ಆಗಬೇಕು. ಅದರಿಂದ 4 ದಿನ ಯೂಸ್ ಮಾಡಿದ್ರಿ ಆಮೇಲೆ ಯೂಸ್ ಆಗಿಲ್ಲ ಆ ತರ ಪ್ರಾಡಕ್ಟ್ಸ್ ನಾವು ಇಷ್ಟಪಡಲ್ಲ. ಲೈಫ್ ಲಾಂಗ್ ಯೂಸ್ ಆಗಬೇಕು. ದಿನ ಬಳಕೆ ವಸ್ತು ಅಂತ ಹೇಳ್ತೀವಲ್ಲ, ಆ ತರ ಯೂಸ್ ಆಗಬೇಕು. ಆ ತರ ಪ್ರಾಡಕ್ಟ್ಸ್ ನಾವು ನೆಕ್ಸ್ಟ್ ವಿಡಿಯೋ ಅಲ್ಲೆಲ್ಲ ನಾವು ಟ್ರೈ ಮಾಡ್ತಾ ಇರ್ತೀರಲ್ವಾ? ಸೂಪರ್ ಅಂತ ಹೇಳ್ಬೋದು ವೀಕ್ಷಕರೇ. ಡೈನಾಮಿಕ್ ಮಾರ್ಕೆಟಿಂಗ್ ಇಂದ ನಿಮಗೆ ರೆಗ್ಯುಲರ್ ಆಗಿ ವಿಡಿಯೋಸ್ ಬರ್ತಾನೆ ಇರುತ್ತೆ ಕನ್ನಡಕವರ ವೀಕ್ಷಕರಲ್ಲಿ. ದಿನ ಬಳಕೆ ವಸ್ತುಗಳು ಒಂದರ ನಂತರ ಒಂದು ಸೈಯದ್ ಸರ್ ಇಂದ ಬರ್ತಾನೆ ಇರುತ್ತೆ. ಜೊತೆಯಲ್ಲಿ ಒಳ್ಳೊಳ್ಳೆ ಎಕ್ಸೈಟಿಂಗ್ ಆಫರ್ ಇವತ್ತು ಯಾವ ರೀತಿ ನೋಡಿ 500 ರೂಪಾಯಿ ವರ್ತು ಫ್ರೀ ಕೊಡ್ತಾ ಇದ್ದಾರೆ. ಇದೇ ರೀತಿ ಆಫರ್ಗಳು ಬರ್ತಾ ಇದೆ ಸರ್. ಯಾರು ನಿಮಗೆ ಎಲ್ಲರೂ ಹೇಳ್ತಾರೆ ಎಲ್ಲ ಸೇಮ್ ಅದನ್ನೇ. ಆದರೆ ನಾವು ಒಂದು ಜನಕ್ಕೆ ಸರ್ಪ್ರೈಸ್ ಆಗಬೇಕು ಅಂದ್ರೆ ಖಂಡಿತ ಅದನ್ನ ನಾವು ಕೊಡುಗೆ ನೀಡ್ತೀರಾ ಅಲ್ವಾ? ಸೂಪರ್ ಸರ್. ಇವಾಗ ಇನ್ನೊಂದು ಶಾಪ್ ಟೈಮಿಂಗ್ಸ್ ಜೊತೆ ಕಾಲ್ ಮಾಡೋದಿದ್ರೆ ಟೈಮಿಂಗ್ಸ್ ಏನಿರುತ್ತೆ ಸರ್, ಹೇಳ್ಬಿಡಿ ಸರ್. ಹಾಗೆ ಟೈಮಿಂಗ್ಸ್ ಸರ್, ನೀವು ಶಾಪ್ ಟೈಮಿಂಗ್ಸ್ ಬಂದು ಇಲ್ಲಿ RT ನಗರ ಶಾಪ್ ಬಂದು ನಿಮಗೆ ಬೆಳಗ್ಗೆ ನಾವು ಒಂದು 9:30ಗೆ ಓಪನ್ ಆಗುತ್ತೆ ಸರ್. ಸಂಜೆ 8 ಗಂಟೆ ತನಕನೂ ಇರುತ್ತೆ. 8 ಗಂಟೆ ತನಕನೂ ಇರುತ್ತೆ. ನೀವು ಕಾಲ್ ಮಾಡೋದಿದ್ರೆ ಬೆಳಗ್ಗೆ ನೀವು 8 ಗಂಟೆಯಿಂದ ಸಂಜೆ 8 ಗಂಟೆ ತನಕ ಕಾಲ್ ಮಾಡಬಹುದು. ಅಂಡ್ ಈವನ್ ವಾಟ್ಸ್ಆಪ್ ಕೂಡ ಮಾಡಬಹುದು. ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ ಸರ್. ಇವಾಗ ಬೆಂಗಳೂರಲ್ಲಿ ಫ್ರೀ ಶಿಪ್ಪಿಂಗ್ ಅಂತ ಇದೆ, ಹಾಗೂ ಔಟ್ ಆಫ್ ಗೆ ಕಳ್ಸಿಕೊಡ್ತೀರಾ ನೀವು? ಇಲ್ಲಿ ಪೇಮೆಂಟ್ ಯಾವ ತರ ಇರುತ್ತೆ ಸರ್? ಇಲ್ಲಿ ಸರ್ ಈಗ ನಮ್ದು ಶೂ ರ್ಯಾಕ್ ಬಂದು ಫ್ರೀ ಶಿಪ್ಪಿಂಗ್ ಇದೆ ಸರ್. ಬೆಂಗಳೂರು ಅಷ್ಟೇ ಅಲ್ಲ,
ಥ್ರೂ ಔಟ್ ಕರ್ನಾಟಕ ನಾವು ಫ್ರೀ ಶಿಪ್ಪಿಂಗ್, ಇದು ಹೊಸ ವರ್ಷದ ಕೊಡುಗೆ ಸರ್. ಹೌದು, ಕರೆಕ್ಟ್. ಹೌದಾ, ನಿಮಗೆ ಫಸ್ಟ್ ಅಲ್ಲೇ ಹೇಳಿದ್ದೀರಾ, ಕರೆಕ್ಟ್. ಆದರೆ ಈಗ ನಾವು ಯಾವ ಥರ ಕಳಿಸ್ತೀವಿ, ಅದು ಪೇಮೆಂಟ್ ಯಾವ ಥರ ಇರ್ತಾರೆ ಅಂದರೆ, ನೀವು ಫಸ್ಟು ಇಲ್ಲಿ ಬೆಂಗಳೂರಲ್ಲಿ ನೀವೇನಾದ್ರು COD ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ಪ್ರಾಡಕ್ಟ್ ಕಾಸ್ಟು. ಈಗ ಬೇರೆ ಊರಿಂದ ಅಂತ ಹೇಳಿದ್ರೆ ನೀವು ಫಸ್ಟ್ ಅಮೌಂಟ್ ಆಗಬೇಕು, ನಾವು ಇಲ್ಲಿಂದ ಡಿಸ್ಪ್ಯಾಚ್ ಮಾಡ್ತೀವಿ. ಡಿಸ್ಪ್ಯಾಚ್ ಆಗಿದ ತಕ್ಷಣ ಈ ಥರ ನೋಡಿ ನಿಮಗೆ ಒಂದು ಸ್ಲಿಪ್ ಬರುತ್ತೆ ಸರ್, ಇದು VRL ಇಂದು ನೋಡಿ, ಈ ತರ VRL ಇಂದ ಸ್ಲಿಪ್ ಬರುತ್ತೆ, ವೀಕ್ಷಕರೇ ನೋಡಬಹುದು. ಓಕೆ, ಸೊ ಇದು ಬೇರೆ ಬೇರೆ ಊರವ್ರು ಮಾಡಿರುವಂತದ್ದು, ಅವರಿಗೆ ನಾವು ಕಳಿಸಿರುವಂತದ್ದು, ಇವರು ಕಳಿಸಿರೋದು ಇದೆಲ್ಲ ಸರ್, ಇವೆಲ್ಲ ಕಳಿಸಿರೋದು ಬೇರೆ ಬೇರೆ ಊರಿಗೆ ಕಳಿಸಿರೋದು. ಸೇಮ್ ಡೇ ಡಿಸ್ಪ್ಯಾಚ್, ಇವತ್ತು ಬೆಳಗ್ಗೆ ಆರ್ಡರ್ ಕನ್ಫರ್ಮ್ ಆಯ್ತು, ಮಧ್ಯಾಹ್ನ 3 ಗಂಟೆ ಒಳಗೆ ನಾವು ಡಿಸ್ಪ್ಯಾಚ್ ಮಾಡಿ ಆ ಸ್ಲಿಪ್ ನ ವಾಟ್ಸ್ಆಪ್ ಇಂದ ಕಳಿಸ್ಬಿಡ್ತೀವಿ ಸರ್. ಇದು ಅವರಿಗೆ ಮುಟ್ಬಿಡುತ್ತೆ. ಹೌದು, ಅವ್ರೇನು ನಿಶ್ಚಿಂತವಾಗಿ ದುಡ್ಡು ಆಗ್ಬೋದು, ಏನು ಭಯ ಪಡಬೇಕಾಗಿಲ್ಲ. ಖಂಡಿತವಾಗ್ಲೂ 100% ಏನೇ ಶಿಪ್ಪಿಂಗ್ ಅಲ್ಲಿ ಡ್ಯಾಮೇಜ್ ಆದ್ರೂ ಅದ್ರ ರಿಟರ್ನ್ ನಾವೇ ತಗೋತೀವಿ, ಅದ್ರ ಚಾರ್ಜಸ್ ನಿಮಗೆ ಏನು ₹1 ಏನು ಬರೋದಿಲ್ಲ. ಏನು ಬರೋದಿಲ್ಲ. ಲೋಕಲ್ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀರಿ ಅಂತ ಅಲ್ಲ, ಇಲ್ಲಿ ಏನಾದರೂ ಇರುತ್ತೆ ಸರ್ ವ್ಯವಸ್ಥೆ? ಸರ್, ಕ್ಯಾಶ್ ಆನ್ ಡೆಲಿವರಿ ಅಂದ್ರೆ ಇಲ್ಲಿ ನಾವು ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತೀವಿ. ಬಟ್ ನಾವು ಕ್ಯಾಶ್ ಆನ್ ಡೆಲಿವರಿ ಕಳಿಸ್ತೀವಲ್ಲ, ನಾವು ಮಿನಿಮಮ್ ಒಂದು ₹500 ಆದ್ರೂ ಅಡ್ವಾನ್ಸ್ ಅಮೌಂಟ್ ಆಗಬೇಕು ಸರ್, ಕನ್ಫರ್ಮೇಷನ್ಗೆ, ಆರ್ಡರ್ ಕನ್ಫರ್ಮೇಷನ್ಗೆ. ಸಾಕಷ್ಟು ಕಡೆ ಅಲ್ಲಿ ಹೋಗಿದ್ಮೇಲೆ ಅಲ್ಲಿ ಅವರು ಇಲ್ಲ ನೀವು ಲೇಟಾಗಿ ನಾವು ಇಲ್ಲ ಈಗ ಅಂತ ಈ ತರ ಹೇಳ್ತಾರೆ, ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕನ್ಫರ್ಮೇಷನ್ ಆಗ್ಬಿಟ್ರೆ ನಮಗೆ ಏನು ಭಯ ಇರೋದಿಲ್ಲ. ಡೆಫಿನೆಟ್ಲಿ ನಾನು ಹೇಳೋದಷ್ಟೇ, ಕನ್ಫರ್ಮೇಷನ್ಗೆ ಒಂದು ₹500 ಫೋನ್ ಪೇ ಮಾಡಿ. ಹೆಂಗಪ್ಪ ಪೇಮೆಂಟ್ ಮಾಡೋದು ಇವ್ರಿಗೆ ಅಂತ ನೀವು ಯೋಚನೆ ಮಾಡಕ್ ಹೋಗ್ಬೇಡಿ. ಕನ್ನಡ ಕೋರ ಚಾನಲ್ ಆಗಿ ನಾನು ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇರ್ತೀನಿ, ವಿಡಿಯೋಸ್ ಮಾಡ್ತಾನೆ ಇರ್ತೀನಿ. ದೊಡ್ಡದಾದಂತ ಶೋರೂಮ್ ಇದೆ, ವೇರ್ ಹೌಸ್ ಇದೆ. ಸೊ GST ಬಿಲ್ ಇರುತ್ತೆ, ಬಿಲ್ ಇದೆ, GST ಆಗಿದೆ. ಯಾವುದೇ ಈಗ ನಾವೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈಗ ನಾವು ಸಾಕಷ್ಟು ಆನ್ಲೈನ್ ಸೈಟಲ್ಲಿ ನಾವೇನೇನೋ ಪ್ರಾಡಕ್ಟ್ಸ್ ತಗೋತೀವಿ, ಆ ಪ್ರಾಡಕ್ಟ್ಸ್ ತೊಗೊಂಡಾಗ ಆನ್ಲೈನ್ ಅವರು ಫ್ರೀಯಾಗಿ ಯಾವುದೇ ಕೆಲಸನ ಮಾಡೋದಿಲ್ಲ ಸರ್, ಯಾರೂ ಮಾಡೋಕ್ಕೆ ಚಾನ್ಸೇ ಇಲ್ಲ. ಈಗ ಅವರು ಸಹ ಎಷ್ಟು ಸಾಕಷ್ಟು 20%, 25% ಅವ್ರದ್ದು ಮಾರ್ಜಿನ್ ಇರುತ್ತೆ. ವೀಕ್ಷಕರೇ, ಖಂಡಿತವಾಗ್ಲೂ ನಾವು ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ ಪ್ರಮೋಷನ್ ಮಾಡೋಕ್ಕೆ ಕಾರಣ ಈ ಬೆನಿಫಿಟ್ ಕಸ್ಟಮರಿಗೆ ಸಿಗಲಿ. ಸೊ ಎಲ್ಲೆಲ್ಲೋ ನಾವು 20%, 25% ಈಗ ಅವರು ಮಾರ್ಕೆಟಿಂಗ್ ಮಾಡ್ತಾರೆ ಆನ್ಲೈನ್ ಸೈಟ್ ಅವರು ಸಹ ಶಿಪ್ಪಿಂಗ್ ಚಾರ್ಜಸ್, ಹ್ಯಾಂಡ್ಲಿಂಗ್ ಚಾರ್ಜಸ್ ಎಲ್ಲ ಆ್ಯಡ್ ಮಾಡ್ತಾರೆ. ಸೊ ಅದನ್ನೆಲ್ಲ ನಾವು ಲೆಕ್ಕ ಹಾಕಿದ್ರೆ 25% ತನಕ ಹೋಗುತ್ತೆ ಸರ್. ಅದನ್ನ ಈಗ ಇದೇ ಶೂ ರ್ಯಾಕೆ ತಗೊಳ್ಳಿ, 7,700 ಇದೆ, ನಾವು 6,500 ಕೊಡ್ತಾ ಇದೀವಿ. ಹೌದು, ಫ್ರೀ ಶಿಪ್ಪಿಂಗ್. 25% ಅದರಲ್ಲಿ ನಿಮಗೆ 20% ಅದರಲ್ಲೇ ನಿಮಗೆ ಸೇವಿಂಗ್ ಆಗ್ತಾ ಇದೆ. ಸೊ ನಾವೇನಂದ್ರೆ ಈ ಪ್ರಮೋಷನ್ ಮಾಡೋ ಕಾರಣ ಉದ್ದೇಶ ಏನಂದ್ರೆ, ಇದು ಕಸ್ಟಮರಿಗೂ ಸೇವಿಂಗ್ಸ್ ಆಗಲಿ, ಹಾಗೂ ನಾವು ಒಂದು ಅಪಿಯರ್ ಆಗ್ತೀವಿ ಸರ್. ಕರೆಕ್ಟ್. ನಾವೀಗ ಅಪಿಯರ್ ಆಗ್ತಾ ಇದೀವಲ್ಲ, ಆನ್ಲೈನ್ ಅಲ್ಲಿ ಯಾರು ಸೇಲ್ ಮಾಡ್ತಾ ಇದ್ದಾರೆ ಆಗಲ್ಲ ಸರ್, ಗೊತ್ತಾಗಲ್ಲ. ನಾವು ಅಪಿಯರ್ ಆಗ್ತಾ ಇದೀವಿ. ಸೊ ಇದರಿಂದ ಒಂದು ರಿಲೇಶನ್ಶಿಪ್ ನಮ್ದು, ನಾವು ಕನ್ನಡ ಕೋರದಲ್ಲಿ ನೋಡಿದ್ವಿ, ಒಂದು ಪ್ರೂಫ್ ಅಂತಾನು ಇರುತ್ತೆ ಸರ್. ಡೆಫಿನೆಟ್ಲಿ ತುಂಬಾ ಚೆನ್ನಾಗಿ ಸರ್ ಆಗಿ ಹೇಳಿದ್ರು. ಎಲ್ಲೋ ಗೊತ್ತಿಲ್ಲದೆ ಇರೋ ವೆಬ್ಸೈಟ್ ಅಲ್ಲೇ ಬೈ ಮಾಡ್ತೀವಿ ಅಂತಂದ್ರೆ ನೋಡಿ ಮಾತಾಡಿ, ನಾನು ಇಲ್ಲಿ ಬಂದಿದ್ದೀನಿ, ತಿಳ್ಕೊಂಡಿದ್ದೀನಿ, ಡೈರೆಕ್ಟ್ ಆಗಿ ಇಲ್ಲಿಗೆ ಬರ್ಬೋದು ಸರ್, ಬರ್ಬೋದು, ಶೋರೂಮಿಗೆ ಬರ್ಬೋದು, ನಮ್ಮ ಶೋರೂಮಿಗೂ ಬೈ ಮಾಡ್ಬೋದು. ಅಲ್ಲ, ಈಗ ನೀವು ಆರ್ಡರ್ ಮಾಡಿದೀರಾ ಅಂದ್ರೆ ಶೋರೂಮ್ ಇದೆಯಾ ಇಲ್ಲ ಅಂತ ನೋಡಕ್ ನೀವು ಡೈರೆಕ್ಟ್ ಆಗಿ ಇಲ್ಲಿಗೆ ಬರ್ಬೋದು. ನಾವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರೆ ಎಲ್ಲಿಂದ ಬಂದಿರುತ್ತೆ, ಏನು ಅದ್ರಲ್ಲಿ ತೋರ್ಸೋದೇನು, ನಾವು ಯಾವ ತರ ಕಂಡಿಡಿಯಕ್ಕಾಗುತ್ತೆ. ಎಸ್, ಡೆಫಿನೆಟ್ಲಿ ಒಂದು ಒಳ್ಳೆ ಮಾತು ಹೇಳೋದು ಅಂತ ಹೇಳ್ಬೋದು ಸರ್. ಈಗ ನೆಕ್ಸ್ಟ್ ಬರುವಂತದ್ದು ಏನು ಡೈನಾಮಿಕ್ ಮಾರ್ಕೆಟಿಂಗ್ ಇದೆ, ಇದರಿಂದ ಉದ್ಯೋಗ ಅವಕಾಶಗಳು, ತಾವು ಫ್ರಾಂಚೈಸಿ ಡೀಲರ್ಶಿಪ್ ಹತ್ರ ಏನಾದ್ರು ಕೊಡ್ತಾ ಇದ್ದೀರಾ? ಹೌದು ಸರ್, ನಾವು ಅಂದ್ರೆ ಬೇರೆ ಸಿಟಿಗೆ, ಬ್ಯಾಂಗ್ಳೂರಿಂದ ಆಚೆ ಸಿಟಿಗೆ ಎಲ್ಲ ಕಡೆ ನಾವು ಶೂ ರ್ಯಾಕ್ ಹಾಗೂ ವಾಷಿಂಗ್ ಮೆಷಿನ್ ನ ಡೀಲರ್ಶಿಪ್ ಹಾಗೂ ಫ್ರಾಂಚೈಸಿ ಎರಡೂ ಆಪ್ಷನ್ ಇದೆ ನಮ್ಮ ಹತ್ರ. ಸೊ ನೀವು ಕಾಲ್ ಮಾಡಿ, ಯಾರಿಗಾರು ಇಂಟ್ರೆಸ್ಟೆಡ್ ಇದ್ರೆ ಬಿಸ್ನೆಸ್ ಬಗ್ಗೆ ಕಾಲ್ ಮಾಡಿ, ನಮ್ಮ ಹತ್ರ ನೀವು ವಿಷಯ ಇದ್ರ ಬಗ್ಗೆ ಮಾತಾಡ್ಬೋದು ಅಲ್ವಾ? ಒಂದು ಒಳ್ಳೆ ಬಿಸ್ನೆಸ್ ಅವಕಾಶ, ಒಳ್ಳೆ ಮಾರ್ಜಿನ್ ಎಲ್ಲ ಕೊಡ್ತೀರಾ ತಾವು, ಮಾಡ್ಕೊಬಹುದು. ಹೌದು. ಓಕೆ, ಸೊ ವೀಕ್ಷಕರೇ, ನಿಮ್ಮಲ್ಲಿ ಯಾರಾದ್ರೂ ನೋಡ್ತಾ ಇದ್ರೆ ಈ ಪ್ರಾಡಕ್ಟ್ ಗಳನ್ನ ನಿಜವಾಗ್ಲೂ ಒಂದು ಒಳ್ಳೆ ಮೂವಿಂಗ್ ಆಗ್ತಾ ಇದೆ, ಜನ ಕೇಳ್ತಾ ಇದ್ರೆ, ನಿಮ್ಮ ಸಿಟೀಸ್ಗಳಲ್ಲಿ ನೀವು ಸೇಲ್ ಮಾಡ್ತೀರಾ ಅಂತಂದ್ರೆ ಡೆಫಿನೆಟ್ಲಿ ಡೈನಾಮಿಕ್ ಮಾರ್ಕೆಟಿಂಗ್ ಅನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೈಯದ್ ಸರ್ ಹತ್ರ ಡೈರೆಕ್ಟ್ ಆಗಿ ಮಾತಾಡ್ಬೋದು. ನಿಮ್ಮ ಫ್ರಾಂಚೈಸಿನ ನಾವು ತಗೊಂತೀವಿ ಅಂತ ಇಲ್ಲಿ ಬಂದ್ಬಿಟ್ಟು ಮೀಟ್ ಆಗಿ ಒಂದು ಒಳ್ಳೆ ಡೀಲ್ ಮಾಡ್ಕೊಬಹುದು. ಒಂದು ಒಳ್ಳೆ ಬಿಸ್ನೆಸ್ ಅಂತ ಹೇಳಕ್ ಇಷ್ಟಪಡ್ತೀನಿ, ಒಂದು ಒಳ್ಳೆ ಮಾರ್ಜಿನ್ ಕೂಡ ನಿಮಗೆ ಸಿಗುತ್ತೆ ವೀಕ್ಷಕರೇ. ಸರಿ ಸರ್, ನಮ್ಮ ವೀಕ್ಷಕರಿಗೋಸ್ಕರ ಒಂದು ಒಳ್ಳೆ ಪ್ರಾಡಕ್ಟ್ಗಳು, ಒಂದು ಒಳ್ಳೆ ಆಫರ್ ಜೊತೆಲಿ ಬಿಸ್ನೆಸ್ ಅವಕಾಶ ಅಂತ ತಮಗೆ ಧನ್ಯವಾದಗಳು ಸರ್. ಧನ್ಯವಾದ ಸರ್. ಧನ್ಯವಾದಗಳು ವೀಕ್ಷಕರೇ.